ಈ ಮನುಷ್ಯ ಒಂದು ಏನು ಆಹಾರ ಏನು ನಾವು ಏನು ತಗೊಳ್ತೀವಿ ಅದರಲ್ಲಿ ಮೂರು ತರದ ವಿಂಗಡವಾಗಿ ನಾವು ಮಾಡ್ಕೋಬಹುದು. ಒಂದು ಸಕಾರಾತ್ಮಕ ಒಂದು ಪದಾರ್ಥಗಳಿರ್ಬೋದು, ಒಂದು ತಟಸ್ಥ ಪದಾರ್ಥಗಳಿರ್ಬೋದು, ಒಂದು ನಕಾರಾತ್ಮಕ ಪದಾರ್ಥಗಳಿರ್ಬೋದು. ಈ ಒಂದು ನಮ್ಮ ಮಲ್ಟಿಗ್ರೇನ್ ಮಿಕ್ಸ್ ಅಲ್ಲಿ ನೀವು ಸಕಾರಾತ್ಮಕ ಒಂದು ಅಂಶಗಳನ್ನೇ ಒಂದು ಮನದಲ್ಲಿ ಇಟ್ಟುಕೊಂಡು ನಾವು ತಯಾರು ಮಾಡಿದ್ದೀವಿ. ಈ ಒಂದು ಸಕಾರಾತ್ಮಕ ಏನೇನು ಬರುತ್ತೆ ಇದು ಸಿರಿಧಾನ್ಯಗಳು ಅಂತ ಹೇಳಿದ್ರೆ ಈ ಒಂದು ಲೈನ್ ಅಲ್ಲಿ ನೀವು ನೋಡಬಹುದು. ಎಲ್ಲ ಇದೆ ಸರ್. ನೀವು ಸಪರೇಟ್ ಆಗಿ ನೀವು ಡಾಕ್ಟರ್ ಬರ್ಕೊಡ್ದು ಆ ಸೋಡಿಯಂ ಬೇರೆ ಟ್ಯಾಬ್ಲೆಟ್, ಮೆಗ್ನೀಷಿಯಂ ಬೇರೆ ಟ್ಯಾಬ್ಲೆಟ್ ತಗೊಳಕಾಗಿಲ್ಲ ಸರ್. ಇವೆಲ್ಲ ಇದೆ ಇದರಲ್ಲಿ. ಖಂಡಿತ ಸರ್. ಅಂಡ್ ಇಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ ವೀಕ್ಷಕರೇ, ಯಾವ್ಯಾವ ಪರ್ಸೆಂಟೇಜ್ ಇದೆ, ಎಷ್ಟು ಗ್ರಾಮ್ ಬರುತ್ತೆ, ಪ್ರತಿಯೊಂದು ಇದೆ. ಅಂಡ್ ಇಲ್ಲಿ ಕೆಳಗಡೆ ಇನ್ಗ್ರೀಡಿಯೆಂಟ್ ಏನು 66 ಬಗೆಯ ಇನ್ಗ್ರೀಡಿಯೆಂಟ್ ಇಲ್ಲಿ ಲೀಸ್ಟ್ ಮಾಡಿದ್ದಾರೆ. ನೀವು ಇದನ್ನು ಗೂಗಲ್ ಮಾಡಬಹುದು, ಇದನ್ನು ಕೂಡ ಗೂಗಲ್ ಮಾಡಬಹುದು. ಅಂಡ್ ಬೆನಿಫಿಟ್ ಅನ್ನ ತಿಳ್ಕೊಬಹುದು. ಇಲ್ಲೂ ಫೋಟೋ ಹಾಕಿದೀವಿ ಸರ್, ಬಾಕ್ಸ್ ಇಂದ. ಓಹೋ, ಇಲ್ಲೇ ಫೋಟೋ ಹಾಕ್ಬಿಟ್ಟಿದೀರಾ, ಏನೇನಿದೆ ಅಂತ ಹೇಳ್ಬಿಟ್ಟು. ಸೂಪರ್ ಸರ್, ಚೆನ್ನಾಗಿದೆ ಸರ್. ಸರಿ, ಒಳ್ಳೆ ಪ್ರಾಡಕ್ಟ್ ಇದು. ನೆಕ್ಸ್ಟ್ ನೆಕ್ಸ್ಟ್ ಇದು ಬಿಟ್ರೆ ನಮ್ದು ಒಂದು ಚಟ್ನಿ ಪುಡಿಗಳು, ಒಂದು 6 ತರ ಚಟ್ನಿ ಪುಡಿ ಬರುತ್ತೆ. ಹೇಳಿ ಸರ್, ಯಾವ್ದ್ಯಾವ್ದು ಇದೆ ಸರ್ ಚಟ್ನಿ ಪುಡಿ? ಉಚ್ಚಲ್ ಚಟ್ನಿ ಪುಡಿ. ಉಚ್ಚಲ್ ತಿನ್ನೋದ್ರಿಂದ ಏನ್ ಒಳ್ಳೇದಾಗತ್ತೆ ಅಂತ ನಿಮ್ಗೆ ಎಲ್ಲಾರು ಗೊತ್ತಿದೆ. ಹಾಗಲ್ಕಾಯಿ ಎಲ್ಲ ಡಾಕ್ಟರ್ ಎಲ್ಲರಿಗೂ ಗೊತ್ತು. ಇವತ್ತು ಶುಗರ್ ಇದ್ರೆ ಹಾಗಲ್ಕಾಯಿ ಯೂಸ್ ಮಾಡ್ಬೇಕು ಅಂತ, ಜಾಸ್ತಿ ಜನ ಯೂಸ್ ಮಾಡಲ್ಲ ಸರ್, ಕಹಿ ಅಂಶ ಇರುತ್ತೆ ಅಂತ. ಅದ್ರ ಬದಲು ಪೌಡರ್ ಮಾಡಿದೀವಿ ನಾವು, ರೆಡಿ ಮಾಡ್ಕೊಂಡಿದ್ದೀವಿ. ಅಗಸೆ ಚಟ್ನಿ ಪುಡಿ ಸಿಗುತ್ತೆ ಸರ್ ಇದು. ಸರಿ, ಓಕೆ. ಆಮೇಲೆ ಕರಿಬೇವು ನೀವು ಕೇಳಿರ್ಬೇಕು ಸರ್. ಕರಿಬೇವು ನಾವು ಅನ್ನ ಸಾಂಬಾರ್ ಅಲ್ಲಿ ಹಾಕಿದ್ರೆ ನಾವು ತೆಗ್ದಿಟ್ಬಿಡ್ತೀವಿ ಸೈಡ್ ಅಲ್ಲಿ. ಮಕ್ಕಳೆಲ್ಲ ತೆಗ್ದಿಟ್ಬಿಡ್ತಾರೆ, ಅದನ್ನ ಪುಡಿನೇ ಮಾಡ್ಬಿಡಿದ್ರು. ಪುಡಿನೇ ಮಾಡ್ಬಿಟ್ಟಿದ್ವಿ ಸರ್. ಚಟ್ನಿ ದೋಸೆ ಮೇಲೆ ಹಾಕೊಂಡು ಅಂದ್ರೆ ಇಡ್ಲಿ ಜೊತೆ ತುಂಬಾ ಒಳ್ಳೇದು ಸರ್. ಆಮೇಲೆ ಶೇಂಗಾ ಚಟ್ನಿ ಪುಡಿ ಇದೆ. ಶೇಂಗಾ ಚಟ್ನಿ ಪುಡಿ ಫೇಮಸ್ ಇದು. ಫೇಮಸ್ ಸರ್ ಇದು. ಆಮೇಲೆ ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಮಾಡಿದ್ದೀವಿ ಸರ್. ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಮಾಡಿದ್ದೀರಾ? ಖಂಡಿತ ಸರ್. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ ಕನ್ನಡಕ್ಕೆ ಅವರ ಬಂದಿನ ಒಂದು ಹೊಸ ಹುಡುಗ ಜೊತೆ, ಒಂದು ಹೊಸ ಆರೋಗ್ಯದ ಇನ್ಫಾರ್ಮೇಶನ್ ಜೊತೆ. ಹೌದು ವೀಕ್ಷಕರೇ, ನನ್ನ ಚಾನಲಲ್ಲಿ ಕನ್ಸ್ಟ್ರಕ್ಷನು ಬಿಸ್ನೆಸ್ ಜೊತೆಯಲ್ಲಿ ಒಂದು ಒಳ್ಳೆ ಆರೋಗ್ಯದ ಇನ್ಫಾರ್ಮೇಶನ್ ಅನ್ನು ಕೂಡ ರೆಗ್ಯುಲರ್ ಆಗಿ ತರ್ತಾನೆ ಇರ್ತೀನಿ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ನಾವಂತೂ ಬರೀ ಕೆಲಸದಿಂದ ಓದಿನ ಹಿಂದೆ ದುಡ್ಡಿನ ಹಿಂದೆ ಓಡ್ತಾನೆ ಇರ್ತೀನಿ, ಓಡ್ತಾನೆ ಇರ್ತೀವಿ, ಆರೋಗ್ಯದ ಬಗ್ಗೆ ಗಮನನೇ ಕೊಡೋದಿಲ್ಲ. ಸೊ ಯಾವಾಗ ನಮ್ಮ ಆರೋಗ್ಯ ಕೆಡುತ್ತೆ ಆವಾಗ ನಮಗೆ ಬುದ್ಧಿ ಬರುತ್ತೆ, ಆವಾಗ ಯೋಚನೆ ಮಾಡ್ತೀವಿ, ಅಯ್ಯೋ ಗುರು ಹಿಂಗಾಗೋಯ್ತಲ್ಲ ಗುರು, ಇವಾಗೇನು ಮಾಡೋಣ ಅಂತ ಯೋಚನೆ ಮಾಡ್ತೀವಿ. ಆವಾಗ ನಾವು ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತೀವಿ ಆ್ಯಂಡ್ ಅದ್ರ ಬಗ್ಗೆ ಹೋಗ್ತೀವಿ, ಎಲ್ಲಿ ಆರೋಗ್ಯ ಸಿಗುತ್ತೆ, ಯಾವ ಪದಾರ್ಥದಿಂದ ಆರೋಗ್ಯ ಸಿಗುತ್ತೆ ಅಂತ ನಾವು ಆಮೇಲೆ ನೋಡ್ತೀವಿ. ಬಟ್ ನಾನು ಹೇಳೋದೇನಂತಂದರೆ, ಪ್ರಿಕಾಷನ್ ಈಸ್ ಬೆಟರ್ ದನ್ ಕ್ಯೂರ್. ಓಕೆ, ಸೊ ನಾಳೆ ದಿನ ಆರೋಗ್ಯ ಕೆಟ್ಟ ಮೇಲೆ ತಲೆ ಕೆಡಿಸ್ಕೊಳ್ಳೋಕ್ಕಿಂತ ಮುಂಚೆನೆ ಸರಿಯಾದ ರೀತಿಯಲ್ಲಿ ಒಂದು ನೈಸರ್ಗಿಕ ಪದಾರ್ಥದ ಮೂಲಕ ಸರಿಯಾದ ಆರೋಗ್ಯ ಜೀವನ ಕ್ರಮವನ್ನು ರೂಢಿಸ್ಕೊಂಡ್ರೆ ನಾಳೆ ದಿನ ಆರೋಗ್ಯದ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಹಾಗಾದರೆ ಎಲ್ಲಿ ಸಿಗುತ್ತೆ ಆರೋಗ್ಯ, ಎಲ್ಲಿ ಸಿಗುತ್ತೆ ನ್ಯಾಚುರಲ್ ಪ್ರಾಡಕ್ಟ್ ಅಂತ ಯೋಚನೆ ಮಾಡ್ತಿದ್ರೆ ವೀಕ್ಷಕರೇ, ಇದಕ್ಕೆ ನಾನು ನಿಮಗೆ ಹೇಳುವಂಥದ್ದು ಗ್ರಾಮೀಣ ರುಚಿ. ಹೌದು, ಗ್ರಾಮೀಣ ರುಚಿ ಅವರು ನೈಸರ್ಗಿಕವಾದಂತಹ ಪ್ರಾಡಕ್ಟ್ಗಳನ್ನು, ದಿನನಿತ್ಯ ಬಳಕೆಯ ಪ್ರಾಡಕ್ಟ್ಗಳನ್ನು ಇವತ್ತು ರೆಡಿ ಮಾಡ್ತಾ ಇದ್ದಾರೆ. ಇದೊಂದು ಸಿರಾ ಬೇಸ್ಡ್ ಒಂದು ಕಂಪನಿ ಅಂತ ಹೇಳ್ಬೋದು. ಮುಂಚೆನೂ ಕೂಡ ನಾನು ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಆದರೆ ನೀವು ಯೋಚನೆ ಹೇಳ್ತಾ ಇದ್ದೀರಿ ಸರ್, ಯಾರು ಸರ್ ಸಿರಾಗೆ ಹೋಗ್ತಾರೆ, ಯಾರು ಸರ್ ಅಲ್ಲಿಂದ ತರಿಸ್ಕೊತಾರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ವೀಕ್ಷಕರೇ. ತಲೆ ಕೆಡಿಸ್ಕೊಳ್ಳೋಗತ್ತೇ ಇಲ್ಲ. ಇವಾಗ ಬೆಂಗಳೂರಿನ ವಿಜಯನಗರದಲ್ಲಿ ಗ್ರಾಮೀಣ ರುಚಿಯವರ ಒಂದು ಬ್ರಾಂಚ್ ಆಗಿದೆ ಅಂತ ಹೇಳ್ಬೋದು. ಅಡ್ರೆಸ್ ಎಲ್ಲ ತಿಳ್ಕೊಳ್ಳೋಣ, ಆಮೇಲೆ ತಿಳ್ಕೊಳ್ಳೋಣ. ಆ್ಯಂಡ್ ಇಲ್ಲಿ ಗ್ರಾಮೀಣ ರುಚಿಯ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಅವೈಲೇಬಲ್ ಇದೆ. ಸೊ ನೀವು ಬೆಂಗಳೂರಲ್ಲಿ ಎಲ್ಲೇ ಇದ್ರೆ, ಯಾವುದೇ ಮೂಲಲ್ಲಿದ್ದರೂ ಇಲ್ಲಿ ಬರಬಹುದು, ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು, ಹೆಂಗಿದೆ ಪ್ರಾಡಕ್ಟು, ಯಾವ ರೀತಿ ಬಳಸಿದ್ದಾರೆ, ಪ್ರತಿಯೊಂದು ವಿಚಾರವನ್ನು ಕೂಡ ಇಲ್ಲಿ ತಿಳ್ಕೊಬೋದು. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಈ ಶೋರೂಮ್ನ ಓನರ್ ಆಗಿರುವಂತಹ ಸತೀಶ್ ಸರ್ ಇಲ್ಲೇ ಇದ್ದಾರೆ. ಕರೆಯೋಣ ಸರ್ನ, ಹೆಚ್ಚಿನ ವಿಚಾರ ತಿಳ್ಕೊಳ್ಳೋಣ. ಸರ್ ಬನ್ನಿ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ? ಫೈನ್ ಸರ್, ಚೆನ್ನಾಗಿದ್ದೀನಿ ಸರ್. ಹಾ ಸರ್, ನಮ್ಮ ವೀಕ್ಷಕರಿಗೆ ಕೆಲವೊಂದು ಕ್ವಶನ್ ಅನ್ನ ಕೇಳ್ತೀನಿ, ಹೇಳಬೇಕು. ಓಕೆ, ಮೊದಲನೇದಾಗಿ ತಮ್ಮ ಈ ಶಾಪ್ ಎಲ್ಲಿದೆ, ಎಕ್ಸಾಕ್ಟ್ ಆಗಿ ಲ್ಯಾಂಡ್ ಮಾರ್ಕ್ ಜೊತೆ ತಿಳಿಸ್ಕೊಡಿ ಸರ್. ಖಂಡಿತ, ಇದು ವಿಜಯನಗರ ಮೇನ್ ಬಸ್ ಸ್ಟಾಪ್, ಎಲ್ಲರಿಗೂ ಗೊತ್ತಿರುತ್ತೆ. ಮೇನ್ ಬಸ್ ಸ್ಟಾಪ್ ಹಿಂದೆಗಡೆನೆ ವಾಟರ್ ಟ್ಯಾಂಕ್ ಅಂತ ಒಂದಿದೆ, ದೊಡ್ಡ ವಾಟರ್ ಟ್ಯಾಂಕ್ ಕಾಣಿಸುತ್ತೆ. ವಾಟರ್ ಟ್ಯಾಂಕಿಂದ ಒಂದು 50 ಮೀಟರ್ ದೂರ ಅಳತೆಯಲ್ಲಿ ಇದೆ, ಧನಲಕ್ಷ್ಮಿ ಕಾಂಪ್ಲೆಕ್ಸ್ ಅಂತ ಇದೆ. ನಮ್ಮ ಪಕ್ಕದಲ್ಲೇ ಸಬ್ರೀಶ್, ಹೊಸ ಸಬ್ರೀಶರ್ ಆಫೀಸ್ ಒಂದು ತಿಂಗಳಿಂದ ಓಪನ್ ಆಗಿದೆ. ಯಾರು ಬೇಕಾದರೂ ಈಗ ಸಬ್ರೀಶರ್ ಆಫೀಸ್ ಎಲ್ಲಿದೆ ಅಂತ ಕೇಳಿದ್ರೆ ಪಕ್ಕದಲ್ಲೇ ಕಾಣಿಸುತ್ತೆ ಸರ್, ಗ್ರಾಮೀಣ ರುಚಿ ಬರ್ಬೋದು ಅಲ್ವಾ? ಖಂಡಿತ ಸರ್. ಆ್ಯಂಡ್ ಇಲ್ಲಿಂದ ಮೆಟ್ರೋ ಸ್ಟೇಷನ್ ಎಷ್ಟು ದೂರ ಆಗುತ್ತೆ ಸರ್? ಸರ್, ಮೆಟ್ರೋ ಸ್ಟೇಷನ್ ಒಂದು 200 ಮೀಟರ್ ಆಗುತ್ತೆ ಸರ್. 200 ಮೀಟರ್? ಹೌದು ಸರ್. ಅಲ್ಲಿ ಹೇಳ್ಕೊಂಡು ಎಡ್ಕೋ ಬರ್ಬೋದು ಆರಾಮಾಗಿ. ಖಂಡಿತ. ಪರ್ಸನ್ಸ್ ಇದ್ದೀರಾ, ಫ್ಯಾಮಿಲಿ ಜೊತೆ ಬರ್ತಾ ಇದ್ರೆ ಆರಾಮಾಗಿ ಮೆಟ್ರೋದಲ್ಲಿ ಬನ್ನಿ, ಇಳ್ಕೊಂಡು ಆರಾಮಾಗಿ ನಡ್ಕೊಂಡು ಬರ್ಬೋದು. ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಬರ್ಬೋದು. ಸರ್, ಒಂದೇ ಒಂದು ಕ್ವಶನ್, ಮೇನ್ ಕ್ವಶನ್ ಏನಂತಂದ್ರೆ, ಈ ನೈಸರ್ಗಿಕ ಪದಾರ್ಥಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ಕಾಲದಲ್ಲಿ? ಯಾಕೆ ನಾವು ಈಗ ಯೂಸ್ ಮಾಡ್ತಾ ಇದ್ದೀವಲ್ಲ, ಕೆಮಿಕಲ್ ಮಿಕ್ಸ್ಡ್ ಯೂಸ್ ಮಾಡ್ತಾ ಇದ್ದೀವಿ, ಇಷ್ಟು ಬ್ಯಾಡ್
ನೈಸರ್ಗಿಕ ಪದಾರ್ಥಗಳು ಎಷ್ಟು ಗುಡ್ ಅದ್ರ ಬಗ್ಗೆ ನಮ್ಗೆ ಒಂದು ಪಾಯಿಂಟ್ ಹೇಳಿ ಸರ್. ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರೆ ಸರ್, ಇವತ್ತು ನಾವು ಆಹಾರ ಒಂದು ಪದ್ಧತಿಗಳನ್ನ ನೀವು ನೋಡಿದಾಗ ನೀವು ಖಂಡಿತ ನಮಗೆ ತಿನ್ಬೇಕು ಅಂತ ಅನ್ಸುತ್ತೆ. ಯಾವುದೇ ಒಂದು ಪದಾರ್ಥಗಳು ಏನು ಟೇಸ್ಟ್ ಮೇಕರ್ಸ್ ಹಾಕಿರ್ತಾರೆ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಫ್ಲೇವರ್ಸ್ ಹಾಕಿರ್ಬೇಕು, ಅದು ಕಲರ್ಸ್ ಆಡೆಡ್ ಆಗಿರುತ್ತೆ. ಸೊ ಇವೆಲ್ಲ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಮ್ದೇನು ಪ್ರಾಡಕ್ಟ್ಗಳಿದೆ ಇವೆಲ್ಲ 100% ಈ ನ್ಯಾಚುರಲ್. ನಾವು ಹಳೆ ಕಾಲದಲ್ಲಿ ಏನು ನಮ್ಮ ತಾತ ಮುತ್ತಜ್ಜಿಯರು ತಾತಂದಿರು ಏನು ಯೂಸ್ ಮಾಡ್ತಾ ಇದ್ವಿ, ಒಂದು 50-60 ವರ್ಷ ಕಾಲದ ಹಿಂದೆ ಹೋದಾಗ ಏನೇ ಒಂದು ನಮ್ಮ ಸಣ್ಣ ಪುಟ್ಟ ಕಾಯಿಲೆ ಆದಾಗ ನೆಗಡಿ ಕೆಮ್ಮು ಜ್ವರ ಇರ್ಬೋದು, ಅವಾಗ ನಾವು ಡಾಕ್ಟರ್ ಹತ್ರ ಹೋಗ್ತಾ ಇರಲಿಲ್ಲ. ನಾವು ಅವಾಗ ನಮ್ಮ ಅಜ್ಜಿಂದರೆ ಎಲ್ಲ ಔಷಧಿ ಮಾಡಿ ಕೊಡ್ತಾ ಇದ್ರು, ಎಲೆಗಳನ್ನೆಲ್ಲ ಪುಡಿ ಮಾಡಿ ಒಂದು ಕೊಡ್ತಾ ಇದ್ರು. ಅದೇ ರೀತಿ ಇವತ್ತಿನ ದಿನ ನಾವು ಲೈಫ್ ಸ್ಟೈಲ್ ನೀವು ನೋಡಬೇಕು ಅಂತ ಹೇಳಿದ್ರೆ ನಾವು ತಿನ್ನೋ ಯಾವುದೇ ಆಹಾರದಲ್ಲಿ ಪ್ರಿಸರ್ವೇಟಿವ್ಸ್ ಇದೆ, ಕೆಮಿಕಲ್ಸ್ ಇದೆ, ಮತ್ತು ಆ ಕಲರ್ಸ್ ಎಲ್ಲ ಆ್ಯಡ್ ಮಾಡಿದರೆ ನಮ್ಮ ಏನು ಪ್ರಾಡಕ್ಟ್ಸ್ಗಳಿದೆ ಇವೆಲ್ಲ ಕೆಮಿಕಲ್ ಮತ್ತು ಮುಕ್ತ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು ಸರ್. ಕೆಮಿಕಲ್ ಮುಕ್ತ ಪ್ರಾಡಕ್ಟ್ ಖಂಡಿತ ಸರ್, ಖಂಡಿತ. ಇವತ್ತು ಇದನ್ನು ಹೇಗೆ ಅಚೀವ್ ಮಾಡಿದ್ರಿ ನೀವು, ಹೇಗೆ ಸಾಧ್ಯ ಆಯ್ತು ನಿಮ್ಮ ಕೈಲಿ ಇದನ್ನು ಮಾಡೋದಕ್ಕೆ? ಸರ್ ಖಂಡಿತ ಸರ್, ಇದನ್ನು ನಮ್ಮ ಸ್ನೇಹಿತರು ಹೇಮಂತ್ ಅವರ ಹೇಮಂತ್ ಅಂತಿದ್ದಾರೆ, ನಮ್ಮ ಫ್ಯಾಕ್ಟ್ರಿ ಅವರು ಓನರ್ ಇದ್ದಾರೆ, ಅವರು ಸಿರಾದಲ್ಲಿದ್ದಾರೆ. ಇದ್ರ ಬಗ್ಗೆ ನೀವು ಮೊದಲೇ ಶೂಟ್ ಮಾಡಿದ್ದೀರಿ, ಇದ್ರ ಬಗ್ಗೆ ತುಂಬ ಅವರು ರಿಸರ್ಚ್ ಮಾಡಿ ಅವರೇ ಸ್ವಂತ ಒಂದು ಅನುಭವ ಒಂದು ಹೇಳ್ಕೊಂಡ್ರು ನನಗೆ. ಈ ಥರ ಕೊರೋನಾ ಟೈಮ್ ಬಂದಾಗ ಅವ್ರಿಗೆ ತುಂಬಾ ತೊಂದರೆ ಆಯಿತು, ಜೀವನ ಮರಣದಿಂದ ಹೋರಾಟ ಮಾಡಿದೆ ನಾನು ಅಂತೇಳಿ. ಆಮೇಲೆ ಅವ್ರಿಗೆ ಥೈರಾಯ್ಡ್ ಸಮಸ್ಯೆಗಳು ತುಂಬಾ ಇತ್ತು, ಇನ್ನೇನು ಬದುಕೋ ಸ್ಥಿತಿಯಲ್ಲೇ ಇರಲಿಲ್ಲ ಅವರು, ತುಂಬಾ ಕಷ್ಟಪಟ್ಟಿದ್ದಾರೆ ಅವರು ಸರ್ ನನಗೆ ಆಕ್ಚುಲಿ. ಓಕೆ, ಹೌದಲ್ವಾ? ಅವಾಗ ಇದನ್ನ ಯೋಚನೆ ಮಾಡಿ ಸರ್ ಯಾವುದಕ್ಕೆ ನಾವು ಒಂದು ಹೆಲ್ತ್ ಸಂಬಂಧ ಒಂದು ಪ್ರಾಡಕ್ಟ್ ತರಬಾರ್ದು ಅಂತೇಳಿ. ಅವರು ತುಂಬಾ ಒಂದು ಆಶ್ರಮಗಳಿಗೆ ಒಂದು ಕಾಂಟ್ಯಾಕ್ಟ್ ಇತ್ತು ಅವ್ರದ್ದು, ಅಲ್ಲಿ ಹೋಗಿ ಇದ್ದು ಒಂದು 3 ತಿಂಗಳು 6 ತಿಂಗಳು 1 ವರ್ಷ ಇದ್ದು ಅಲ್ಲಿ ಒಂದು ಋಷಿಮುನಿಗಳ ಹತ್ರ ಆ ಗುರುಗಳ ಹತ್ರ ಎಲ್ಲ ಅವ್ರ ಹತ್ರ ವಿಚಾರ ತಿಳ್ಕೊಳ್ ತಿಳ್ಕೊಂಬಂದು ಏನೇನೇ ಒಂದು ದೇಹಕ್ಕೆ ಒಳ್ಳೇದಾಗುತ್ತೆ, ನೈಸರ್ಗಿಕ ಒಂದು ಪದಾರ್ಥಗಳು ತೊಗೊಂಡ್ರೆ ಎಲೆಗಳಿಂದ ಏನೇನು ಔಷಧಿಗೆ ಉತ್ಪನ್ನ ಮಾಡ್ಕೋಬೋದು ಅಂತೇಳಿ ಅವರು ಸ್ವಂತ ಬಳಕೆ ಮಾಡಿ ಸುಮಾರು 1-2 ವರ್ಷ ಅವರು ಯೂಸ್ ಮಾಡಿ ಅದರಿಂದ ಅವರು ಗುಣಮುಖ ಆದಮೇಲೆ ನಾನು ಯಾಕೆ ಜನಗಳಿಗೆ ಇದನ್ನು ಒಂದು ಪರಿಚಯ ಮಾಡಿಸ್ಬಾರ್ದು ಅಂತೇಳಿ ಅವರು ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಇವತ್ತು ಬೃಹತ್ ಬೆಳವಾಗಿ ಬೆಳೆದಿದೆ ಸರ್ ಇವತ್ತು ಫ್ಯಾಕ್ಟ್ರಿ. ನನಗನ್ಸಿದ ಮಟ್ಟಿಗೆ ತುಂಬ 5-1000 ಜನ ಫ್ಯಾಮಿಲೀಸ್ ಇವತ್ತು ಯೂಸ್ ಮಾಡ್ತಾ ಇದ್ದಾರೆ ಇಡೀ ಕರ್ನಾಟಕ ಇರ್ಬೋದು, ಸುತ್ತಮುತ್ತ ಸ್ಟೇಟಲ್ಲಿ ಇರ್ಬೋದು. ಅದಕ್ಕೆ ನಾನು ನಮ್ಮ ಕೆಲಸದ ಮೇಲೆ ದಾವಣಗೆರೆಗೆ ಹೋಗ್ತಾ ಬರ್ತಾ ಇರಬೇಕಾದ್ರೆ ನಾನು ಅವರ ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇದ್ದೆ, ಅದನ್ನ ನೋಡಿ ನನಗೂ ಒಂದು ಇನ್ಸ್ಪಿರೇಷನ್ ಬಂತು. ಅದನ್ನೆಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರಲ್ಲ, ಯಾಕೆ ನಾವು ಮಾರ್ಕೆಟ್ ಮಾಡಬಾರ್ದು ಅಂತೇಳಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ, ಇಲ್ಲ ಸರ್ ನಾನು ಆನ್ಲೈನ್ ಕಸ್ಟಮರ್ಸ್ ಇದೆ ನೀವು ಮಾರ್ಕೆಟಿಂಗ್ ಮಾಡಿ ನಾನು ಸಪೋರ್ಟ್ ಮಾಡ್ತೀನಿ ಅಂದ್ಕೊಳ್ಳೆ ಸರ್. ಕೇವಲ 1 ತಿಂಗಳಾಯ್ತು ಸರ್ ಇದು ನಾನು ಶಾಪ್ಸ್ ಓಪನ್ ಮಾಡಿ, 1 ತಿಂಗಳಲ್ಲಿ ಇಷ್ಟು ಒಂದು ರೆಸ್ಪಾನ್ಸ್ ಇದೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ. ಸುತ್ತಮುತ್ತ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಆದ್ಕೊಳ್ಳೆ ಎಲ್ಲ ಸುಮಾರು ಸೀನಿಯರ್ ಸಿಟಿಸಲ್ ಬರ್ತಾರೆ, ಎದುರುಗಡೆನೇ ಆಯುರ್ವೇದಿಕ್ ಕ್ಲಿನಿಕ್ ಇದೆ, ಅಲ್ಲಿ ಬರ್ತಕ್ಕಂತಹ ಒಂದು ಪೇಷಂಟ್ಸ್ ಈ ನನ್ನ ಒಂದು ಡಿಸ್ಪ್ಲೇ ನೋಡ್ಬಿಟ್ಟು ಇಲ್ಲಿ ಜನ ಬರ್ತಾ ಇದಾರೆ ಸರ್ ನಿಮ್ಮಲ್ಲಿ ಯಾವ್ದಾದ್ರು ಒಂದು ಒಳ್ಳೇದು ಹೆಲ್ತ್ ಪೌಡರ್ ಇದೆ ಕುಡಿ ಅಂತೇಳಿ. ಅದರಲ್ಲೂ ನಾನು ಇವ್ರಿಗೆ 66 ಐಟಮ್ ಹಾಕ್ಬಿಟ್ಟು ನಮ್ಮ ಹತ್ರ ಒಂದು ಹೊಸ ಪ್ರಾಡಕ್ಟ್ ಇದೆ ಬಂದು ನೋಡಿ ಅಂದ್ಕೊಳ್ಳೆ, ಹೌದಾ ಸರ್ 66 ಐಟಮ್ ನೋಡಿದ್ಕೊಳ್ಳೆ ತುಂಬ ಖುಷಿಯಾಗಿ, ಹೌದಾ ಸರ್ ಇವತ್ತು ನೋಡಿ ಫಾರ್ ಎಕ್ಸಾಂಪಲ್ ನಾನು ಹೇಳೋದವ್ರು ಅಂದರೆ ನೀವು ಮಾರ್ಕೆಟಲ್ಲಿ ತರಕಾರಿಗಳು ಕಾಣಿಸುತ್ತೆ ಒಂದು 25-30 ತರಕಾರಿಗಳು, ಎಲ್ಲ ತರಕಾರಿ ತಿನ್ಬೇಕು ಅನ್ಸುತ್ತೆ, ಎಲ್ಲ ತರಕಾರಿಗಳು ಇವತ್ತು ಒಂದೊಂದು ಇಂಪಾರ್ಟೆನ್ಸ್ ಇದೆ, ಎಲ್ಲ ತರಕಾರಿ ಮಾಡಿ ಒಟ್ಟಿಗೆ ತಿನ್ನಕ್ಕಾಗಲ್ಲ ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಷ್ಟೇ ಸರ್. ಸಾಂಬಾರಲ್ಲಿ ಇಷ್ಟ ಆಗ್ತೀವಿ ಸರ್, 2 ತರಕಾರಿ 3 ತರಕಾರಿ ಅಲ್ಲ ಸರ್. ಅದೇ ರೀತಿ ಇವತ್ತು ಈ 66 ಐಟಮ್ ಹಾಕ್ಬಿಟ್ಟು ನಾವು ಒಂದು ಹೆಲ್ತ್ ಮಿಕ್ಸ್ ಪೌಡರ್ ಮಾಡಿದ್ದೀವಿ ಇವತ್ತು ಜನಗಳಿಗೋಸ್ಕರ ಅಂತ ಹೇಳಿದ್ರೆ ಇದು ಹೆಮ್ಮೆಯ ವಿಷಯ. ಸೂಪರ್ ಸರ್, ಇದು ನಿಜಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇಷ್ಟೊಂದು ಆರೋಗ್ಯದ ಬೆನಿಫಿಟ್ಗೋಸ್ಕರ ಹೇಮಂತ್ ಸರ್ ಆಕ್ಚುಲಿ ಅಷ್ಟೊಂದು ಓಡಾಡಿದ್ದಾರೆ, ಸೊ ರಿಸರ್ಚ್ ಮಾಡಿದ್ದಾರೆ, ನೀವು ಕೂಡ ಇದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ಬಿಟ್ಟು ಇವತ್ತು 4 ಜನರಿಗೆ ಮುಡಿಸ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಹೇಳಿ ಸರ್, ನೀವು ಮುಂಚೆ ಯಾವ ಫೀಲ್ಡಲ್ಲಿ ಇದ್ರಿ, ಯಾವಾಗ ಇದಕ್ಕೆ ಈ ಫೀಲ್ಡ್ಗೆ ಬಂದಿದ್ದೀರಾ, ಇದ್ರ ಬಗ್ಗೆ ತಿಳಿಸ್ಬಿಡಿ ಸರ್. ಸರ್ ಖಂಡಿತ ನಂದೊಂದು ಆಕಸ್ಮಿಕ ಅಂತ ಹೇಳ್ಬೋದು ಸರ್ ಈ ಫೀಲ್ಡ್ಗೆ ಬರಬೇಕು ಅಂತ ಹೇಳಿದ್ರೆ, ನಾನು ಒಂದು MSc ಅಗ್ರಿಕಲ್ಚರ್ ಗ್ರಾಜುಯೇಟ್ ಆಗಿದ್ದೇನೆ. ಓಕೆ ಓಕೆ. 30 ವರ್ಷ ಒಂದು ಪೆಸ್ಟಿಸೈಡ್ಸ್ ಕಂಪ್ನಿ ಮತ್ತೆ ಫರ್ಟಿಲೈಸರ್ ಕಂಪ್ನಿಗಳಲ್ಲಿ ಝೋನಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಈ ಡ್ಯೂಟಿ ಮೇಲೆ ಹೋಗ್ತಾ ಬರ್ಬೇಕಾದ್ರೆ ಈ ಒಂದು ಯೂಟ್ಯೂಬ್ ನೋಡಿದ್ದೆ ಅವ್ರದ್ದು. ಯೂಟ್ಯೂಬ್ ನೋಡಿ ನನಗೆ ತುಂಬಾ ಇನ್ಸ್ಪಿರೇಷನ್ ಆಗಿ, ಹೋದಾಗೆಲ್ಲ ಒಂದು 10 ನಿಮಿಷ ಮಾತಾಡ್ಸ್ಕೋಗೋಣ, ಫ್ಯಾಕ್ಟ್ರಿಯಲ್ಲಿ ಯಾವ್ದಾರು ಒಂದು ಹೊಸ ಪ್ರಾಡಕ್ಟ್ ಶುರು ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಕೊಂಡು ಹೋಗೋಣ ಅಂತೇಳಿ ಒಂದು 1/2 ಗಂಟೆ ಅವ್ರನ್ನ ಫೋನ್ ಮಾಡಿ ಅವ್ರನ್ನ ಭೇಟಿ ಮಾಡಿ ಹೋಗ್ತಾ ಇದ್ದೆ. ಬರ್ತಾ ಅವ್ರು ಮಾಡೋ ರೀತಿ ಇರ್ಬೋದು, ಅವ್ರ ಒಂದು ತಯಾರು ಮಾಡೋ ರೀತಿ ಇರ್ಬೋದು, ಅವ್ರು ಮಾತಾಡೋ ಹೆಲ್ತ್ ಬೆನಿಫಿಟ್ಸ್ ಇರ್ಬೋದು, ಯಾಕೆ ನಾವು ಒಂದು ನಾವು ಸ್ವಂತ ಮಾಡಬಾರ್ದು ಅಂತೇಳಿ. ಸದ್ಯಕ್ಕೆ ಈಗ 2 ತಿಂಗಳಾಯ್ತು ಸರ್ ನಾನು VRS ತಗೊಂಡು ಕಂಪ್ನಿಗೆ, ಸಾಕು 30 ವರ್ಷ ಅಂತೇಳಿ ಬಿಟ್ಬಿಟ್ರೆ ಸರ್. ಈಗ ಖಂಡಿತ ಸರ್ ತುಂಬಾ ಇಷ್ಟ ಆಯ್ತು ಸರ್ ಫೀಲ್ಡ್ ಇದು, ಯಾಕಂದ್ರೆ ಇವತ್ತಿನ ದಿನ ಫಸ್ಟ್ ಆಫ್ ಆಲ್ ನನ್ನ ಒಂದು ಹೆಲ್ತ್ ಫಸ್ಟ್ ನೋಡ್ಕೋಬೇಕಾಗಿತ್ತು, ಹಾಗಾಗಿ ನನ್ನ ಒಂದು ಹೆಲ್ತ್ ನನ್ನ ಫ್ಯಾಮಿಲಿ ಹೆಲ್ತ್ ನೋಡ್ಕೋಬೇಕಾಯ್ತು. ನಮ್ಮ ಫ್ರೆಂಡ್ಸ್ಗೆ ತುಂಬಾ ಜನ ಕಷ್ಟ ಪಡ್ತಾ ಇದ್ರು, ಎಲ್ಲರಿಗೂ ಒಂದೊಂದು ಸ್ಯಾಂಪಲ್ ತಂದು ಕೊಡ್ತಾ ಇದ್ದೆ, ನಾನು ಕಾರ್ ತಗೊಂಡು ಹೋದಬೇಕೆಲ್ಲ ಒಂದು 10-10 ಪೀಸ್ ತಗೊಂಡ್ಬರ್ತಾ ಇದ್ದೆ, ಎಲ್ಲರಿಗೂ ನಮ್ಗೆ ಗುರುತು ಪರಿಚಯ ಇರೋರಿಗೆಲ್ಲರಿಗೂ ರಿಲೇಟಿವ್ಸ್ ಎಲ್ಲರಿಗೂ ಇದನ್ನು ತಗೊಳ್ಳಿ ಯೂಸ್ ಮಾಡಿ ಕೊಡ್ತಾ ಇದ್ದೆ. ಅವರೆಲ್ಲರೂ ನನಗೆ ಯಾವಾಗ ಸರ್ ತುಂಬಾ ಚೆನ್ನಾಗಿದೆ, ನೀನು ಇನ್ನೊಂದು ತಂದ್ಕೊಂಡು ಅಂದಲ್ಲ, ಯಾಕೆ ಇದ್ರ ಬಗ್ಗೆ ನಾನು ಅಂಗಡಿ ಓಪನ್ ಮಾಡಬಾರ್ದು ಅಂತ ಡಿಸಿಷನ್ ತೊಗೊಂಡು ಶುರು ಮಾಡಿದೆ ಸರ್. ಇವತ್ತು 1 ತಿಂಗಳಾಯ್ತು ಇವತ್ತಿಗೆ ಶುರು ಮಾಡಿ, ನಾನು ನಿಮ್ಗೆ ತೋರಿಸ್ತೀನಿ ಲಿಸ್ಟ್. 100ಕ್ಕೂ ಅಧಿಕ ಫ್ಯಾಮಿಲೀಸ್ ಬೆನಿಫಿಟ್ ತಗೊಂತಾ ಇದಾರೆ ಸರ್. 100ಕ್ಕೂ ಅಧಿಕ ಖಂಡಿತ ಸರ್. ಈಗ ಸುತ್ತಮುತ್ತ ವಿಜಯನಗರ ಇರ್ಬೋದು, ಪ್ರಕಾಶ್ ನಗರ, ಬಸವೇಶ್ವರ ನಗರ ಇರ್ಬೋದು, ಸುತ್ತಮುತ್ತ ಸುಮಾರು ಒಂದು ಭಾನುವಾರ ಆದ್ಕೂಡ ತುಂಬಾ ಜನ ಬರ್ತಾರೆ.
ಸರ್ ಏನು ಗ್ರಾಮೀಣರು ಚಿಂತಿದ್ದೆಲ್ಲ ಏನು ಡಿಸ್ಪ್ಲೇ ಮಾಡಿದ್ರಲ್ಲ ಅದೇನು ಸರ್ ಕೇಳ್ಕೊಂಬರ್ತಾರೆ, ತುಂಬ ಖುಷಿ ಆಗುತ್ತೆ ಸರ್ ಅವ್ರಿಗೆ. ನಮ್ಗೆ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಈ ತರ ಇದೆ ನಮ್ಮ ಹೆಲ್ತ್ ಬಗ್ಗೆ ಅಂದ್ಕೊಂಡು ತುಂಬ ಖುಷಿ ಆಗ್ತಾರೆ ಸರ್. ಖುಷಿ ಆಗುತ್ತೆ ಅಂತ ಹೇಳ್ತಾರೆ, ಏನೋ ತಗೊಂಡು ಸೂಪರ್ ಸರ್. ನಮ್ಮ ವೀಕ್ಷಕರಿಗೂ ಖುಷಿ ಆಗುತ್ತೆ. ಇವಾಗ ಬರೋದೇ ಪ್ರಾಡಕ್ಟ್ಗಳು, ಪ್ರಾಡಕ್ಟ್ ಆವಾಗಿಂದ ಹೇಳ್ತಾ ಇದ್ದೀರಾ, ಬಟ್ ನಾವು ತಿಳ್ಕೊಬೇಕಲ್ವಾ ಏನೇನು ಪ್ರಾಡಕ್ಟ್ ಇದೆ ಅಂತ ಹೇಳ್ಬಿಟ್ಟು. ಖಂಡಿತ ಹೇಳಿ ಸರ್, ಮೊದಲೇದಾಗಿ ಮೇನ್ ಪ್ರಾಡಕ್ಟ್ ಯಾವುದು ನಿಮ್ಮದು? ಸರ್ ನಮ್ದು ಭಾರಿ ಒಂದು ಸಿಗ್ನೇಚರ್ ಪ್ರಾಡಕ್ಟ್ ಅಥವಾ ಸ್ಪೆಷಾಲಿಟಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಓಕೆ ಸಾಹೇಬ್ರೆ, ಇಲ್ಲಿ ನೋಡ್ತಾ ಇದ್ರ, ಇಲ್ಲಿ ವೀಕ್ಷಕರಿಗೆ ತೋರಿಸ್ಬಿಡ ನೋಡಿ. ವೀಕ್ಷಕರೇ ಹೇಳಿ ಸರ್ ಇದ್ರ ಬಗ್ಗೆ ಹೇಳಿ ಸರ್. ಇದನ್ನ ಗ್ರಾಮೀಣ ರುಚಿ ಹೈ ರಿಚ್ ನ್ಯೂಟ್ರಿಷನ್ ಪೌಡರ್ ಮಲ್ಟಿಗ್ರೇನ್ ಮಿಲೆಟ್ಸ್ ಹೆಲ್ತ್ ಮಿಕ್ಸ್ ಅಂತ ಕರೀತಾರೆ ಸರ್. ಒಂದೇ ಒಂದು ವಿಚಾರ, ಇದನ್ನ ನಾವು ಇಲ್ಲೇಳೋ ಬದಲು ಇದಕ್ಕೊಂದು ಸೆಟಪ್ ರೆಡಿ ಮಾಡಿಬಿಟ್ಟಿದ್ದೀರಾ ಅಲ್ವಾ ವೀಕ್ಷಕರೇ? 66 ಬಗೆಯ ಪದಾರ್ಥಗಳ ಮಿಶ್ರಣ ಇದ್ರ ಮೇಲೆ ಇದೆ, ಇಲ್ಲಿದೆ. ಏನು, ನಾವು ಇದನ್ನ ಇದ್ರಲ್ಲಿ ತೋರಿಸಲ್ಲ ನಿಮ್ಗೆ, ಓನ್ಲಿ ಚಿತ್ರದಲ್ಲಿ ತೋರಿಸಲ್ಲ, ಆಕ್ಚುಲ್ ಆಗಿ ತೋರಿಸ್ಬಿಡೋಣ ಅಲ್ವಾ? ಖಂಡಿತ ಸರ್, ಅಲ್ಲಿ ನಿಮ್ಗೆ ತೋರಿಸ್ಬಿಡೋಣ, ಬನ್ನಿ ವೀಕ್ಷಕರೇ, ಬನ್ನಿ ಸರ್. ಸರ್ ನಿಮ್ಮ ಸಿಗ್ನೇಚರ್ ಪ್ರಾಡಕ್ಟ್ ತೋರಿಸ್ತೀನಿ ಅಂತ ಅಂದ್ರೆ ಏನ್ ಸರ್ ಇದು ಸಿಗ್ನೇಚರ್ ಪ್ರಾಡಕ್ಟ್? ಸರ್ ಖಂಡಿತ ತೋರಿಸ್ತೀನಿ. ಓಕೆ, ಇದು ನಮ್ಮ ವೆರಿ ತುಂಬಾ ಸ್ಪೆಷಲ್ ಆಗಿ ಮಾಡಿರ್ತಕ್ಕಂತ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು ನಾವು. ಇದು ನನ್ನ ಒಂದು ಅನಿಸಿಕೆ ಮಟ್ಟಿಗೆ ಯಾವ ಒಂದು ಕಂಪ್ನಿನಲ್ಲೂ ಈ ಒಂದು ಈ ತರ ಒಂದು ಕಾಂಬಿನೇಷನ್ 66 ತರಗಂತ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಕಾಂಬಿನೇಷನ್ ಅಲ್ಲಿ ಈ ಒಂದು ಪ್ರಾಡಕ್ಟ್ ತಯಾರು ಮಾಡಿರ್ಲಿಕ್ಕಿಲ್ಲ. ನನ್ನ ಒಂದು ಹೆಮ್ಮೆಯ ವಿಚಾರ ಏನಂತ ಹೇಳಿದ್ರೆ, ನಾವೇ ಮೊದಲ ಬಾರಿಗೆ ಗ್ರಾಮೀಣ ರುಚಿ ಸಂಸ್ಥೆಯಿಂದ ಈ 66 ಇಂಗ್ರೀಡಿಯೆಂಟ್ಸ್ ಹಾಕಿ ಕೆಮಿಕಲ್ ಫ್ರೀ ಮತ್ತು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಈ ಒಂದು ಪ್ರಾಡಕ್ಟ್ ಅನ್ನ ತಯಾರು ಮಾಡಿದ್ದೀವಿ. ಓಕೆ, ಇದರ ಬಗ್ಗೆ ನಾನು ನಿಮಗೆ ಸವಿಸ್ತಾರವಾಗಿ ಹೇಳಕ್ಕೆ ತಿಳಿಸ್ಕೊಡ್ತೀರಾ? ಹೆಲ್ತ್ ಮಿಕ್ಸ್ ಅಲ್ವಾ ಇದು? ಹೌದು ಸರ್, ಇದು ಓಕೆ ಗ್ರಾಮೀಣ ರುಚಿ ಹೆಲ್ತ್ ಮಿಕ್ಸ್ ಅಂತ ಹೇಳ್ತಾ ಇದ್ದೀರಾ. ಮಲ್ಟಿಗ್ರೇನ್ ಹೆಲ್ತ್ ಮಿಕ್ಸ್, ಮಲ್ಟಿಗ್ರೇನ್ ಏನೇನು ಇರುತ್ತೆ ಇದರಲ್ಲಿ ಸರ್? ಇದರಲ್ಲಿ ನಿಮ್ಗೆ ತೋರಿಸಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ನಾನು ನಿಮಗೆ ಕ್ಲಿಯರ್ ಕಟ್ ಆಗಿ ನಿಮ್ಗೆ ಡಿಸ್ಪ್ಲೇ ಮಾಡಿದೀನಿ ನೋಡಿ. 66 ಬಗೆಯ ನೈಸರ್ಗಿಕ ಪದಾರ್ಥಗಳ ಮಿಶ್ರಣ. ಇದ್ರಲ್ಲಿ ಏನಂದ್ರೆ ಬರೀ ಸಿರಿಧಾನ್ಯಗಳು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಕಾಳುಗಳಿರ್ಬೋದು ಮತ್ತೆ ಎಲೆ ಪದಾರ್ಥಗಳಿರ್ಬೋದು ಮತ್ತೆ ಸ್ವಲ್ಪ ಮಟ್ಟಿಗೆ ಒಂದು ಮಸಾಲೆ ಪದಾರ್ಥಗಳು ಎಲ್ಲ ಸೇರಿ ಒಂದು ಮನುಷ್ಯನ ದೇಹದಲ್ಲಿ ಏನೇನು ಅಂಗಾಂಗಗಳಿದೆ, ಮೇಲೆ ಕೂದಲಿಂದ ಹಿಡಿದು ಕೆಳಗಡೆ ಕಾಲುವರೆಗೆ ಏನೇನು ಅಂಗಾಂಗಗಳಿದೆ, ಯಾವ್ಯಾವ ಸಿಸ್ಟಮ್ಸ್ಗಳಿದೆ, ಎಲ್ಲಾನು ನಾವು ಅದಕ್ಕೆ ಬಗ್ಗೆ ರಿಸರ್ಚ್ ಮಾಡಿ ನಮ್ಮ ಸ್ನೇಹಿತರಾದಕ್ಕಂಥ ಹೇಮಂತ್ ಅವರು ತುಂಬಾ ಇದ್ರ ಬಗ್ಗೆ ಟೈಮ್ ತಗೊಂಡು ಮೊದಲಿಗೆ ನಾವು ಒಂದು 52 ಪ್ರಾಡಕ್ಟ್ನ ನಾವು ಸೇರಿಸಿ ನಾವು ಹೋದ ವರ್ಷ ಮಾಡಿದ್ವಿ. ಈಗ ಒಂದು 6 ತಿಂಗಳಿಂದ ಅದಕ್ಕೆ ಇನ್ನೊಂದಷ್ಟು ನಮಗೆ ಆ್ಯಡ್ ಮಾಡಿ ಇವತ್ತು ಒಂದು ಎಲ್ಲ ಒಂದು ಮನುಷ್ಯನ ದೇಹಕ್ಕೆ ಏನೇನು ಉಪಯೋಗಗಳು ಬೇಕಾಗುತ್ತೆ ಎಲ್ಲ ತಯಾರು ತನಿಖೆ ಮಾಡಿ ಕೂಲಂಕುಷವಾಗಿ ಮಾಡಿ 66 ಪ್ರಾಡಕ್ಟ್ ಹಾಕಿ ಈ ಒಂದು ಮಲ್ಟಿಗ್ರೇನ್ ಹೆಲ್ತ್ ಮಿಕ್ಸ್ ಅನ್ನ ತಯಾರು ಮಾಡಿದ್ದೀರಾ. ಮೊದಲಿಗೆ ನೀವು ನೋಡಬಹುದು ಈ ಒಂದು ಲೈನ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿಂದ ನೀವು ನೋಡ್ಬೇಕಂದ್ರೆ ಬಿಳಿ ಜೋಳ ಇರ್ಬೋದು, ಕೆಂಪಕ್ಕಿ ಇರ್ಬೋದು, ರಾಗಿ, ಬರಗು, ಅರ್ಕ, ಸಾಮೆ, ಉದ್ಲು, ಸಜ್ಜೆ, ನವಣೆ, ಕೊರಲೆ ಇವೆಲ್ಲ ಸಿರಿಧಾನ್ಯಗಳಿಗೆ ಬರುತ್ತೆ. ಇದಕ್ಕಿಂತ ಮುಂಚೆ ಹೇಳ್ಬೇಕು ಅಂದ್ರೆ ಈ ಮನುಷ್ಯ ಒಂದು ಏನು ಆಹಾರ ಏನು ನಾವು ಏನ್ ತಗೊಳ್ತೀವಿ ಅದರಲ್ಲಿ 3 ತರದ ವಿಂಗಡವಾಗಿ ನಾವು ಮಾಡ್ಕೋಬಹುದು. ಒಂದು ಸಕಾರಾತ್ಮಕ ಒಂದು ಪದಾರ್ಥಗಳಿರ್ಬೋದು, ಒಂದು ತಟಸ್ಥ ಪದಾರ್ಥಗಳಿರ್ಬೋದು, ಒಂದು ನಕಾರಾತ್ಮಕ ಪದಾರ್ಥಗಳಿರ್ಬೋದು. ಸರಿ, ಓಕೆ. ಈ ಒಂದು ನಮ್ಮ ಮಲ್ಟಿಗ್ರೇನ್ ಮಿಕ್ಸ್ ಅಲ್ಲಿ ನೀವು ಸಕಾರಾತ್ಮಕ ಒಂದು ಅಂಶಗಳನ್ನೇ ಒಂದು ಮನದಲ್ಲಿ ಇಟ್ಟುಕೊಂಡು ನಾವು ತಯಾರು ಮಾಡಿದ್ದೀವಿ. ಸಕಾರಾತ್ಮಕ ಎರಡನೇದು ಬಂದು ಸಿರಿಧಾನ್ಯಗಳು ಅಂತ ಹೇಳಿದ್ರೆ ಬರೀ ಕಾಳುಗಳೆಲ್ಲ ಇದರಲ್ಲಿ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಕಡಲೆ ಬೀಜ ಇರ್ಬೋದು, ಸೂರ್ಯಕಾಂತಿ, ತೊಗರಿಕಾಳು, ಮಡಿಕೆ ಕಾಳು, ಉರುಳಿ ಕಾಳು, ಹೆಸರು ಕಾಳು, ಕಡಲೆಕಾಳು, ಬಿಲ್ಪತ್ರೆ, ಅಶ್ವಗಂಧ, ಬೇರೆ ಇವೆಲ್ಲ ಇದ್ರ ಬರುತ್ತೆ. ಇದ್ರ ಜೊತೆಗೆ ನಮ್ಮ ಒಂದು ಸ್ಪೆಷಾಲಿಟಿ ಏನಂದ್ರೆ ಎಲ್ಲ ಸೊಪ್ಪುಗಳನ್ನ ಬಳಸಿದ್ವಿ. ನೀವು ನೋಡಬಹುದು ಮೆಂತ್ಯ ಸೊಪ್ಪು ನಾವು ದಿನ ಯೂಸ್ ಮಾಡ್ತಾ ಇದೀವಿ. ಸೀಬೆ ಎಲೆ ಇವತ್ತು ಜನ ಎಲ್ಲ ಕೇಳ್ತಾರೆ, ಬಂದು ನೋಡ್ತಾ ಇದಾರೆ, ಇಲ್ಲಿ ಸೀಬೆ ನಾವು ತಿಂದಿದೀವಿ, ಸೀಬೆ ಹಣ್ಣನ್ನ ತಿಂದಿವಿ, ಆದ್ರೆ ಸೀಬೆ ಎಲೆಯಿಂದ ಏನ್ ಉಪಯೋಗ ಆಗಿರ್ತಕ್ಕಂಥ ಇದ್ರಲ್ಲಿ ಸರ್ ತುಂಬಾ ಒಂದು ಇದಕ್ಕೂ BP ಶುಗರ್ ಇರತಕ್ಕಂತ ಒಂದು ಕಂಟ್ರೋಲ್ ಆಗುತ್ತೆ. ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಕಿ ಇದೆ. ಅದು ನುಗ್ಗೆ ಸೊಪ್ಪು ಎಲ್ಲರಿಗೂ ಗೊತ್ತಿದೆ, ಇದು ಎಲ್ಲ ಸೀಸನ್ ಅಲ್ಲಿ ಸಿಗೋದಿಲ್ಲ, ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇದು ಒಂದು ಮುಖ್ಯವಾದ ಒಂದು ಇಂಗ್ರೀಡಿಯೆಂಟ್ ಹೇಳ್ಬೋದು. ಆಮೇಲೆ ಮಾವಿನ ಎಲೆ, ಮಾವಿನ ಹಣ್ಣು ತಿಂದಿರ್ತೀವಿ, ಮಾವಿನ ಹಣ್ಣು ಸೀಸನ್. ಈಗ ಮಾವಿನ ಎಲೆನಲ್ಲಿ ಏನೇನು ಉಪಯೋಗಗಳಿದೆ ಅಂತೇಳಿ ನೀವು ನೋಡಿ ಆಶ್ಚರ್ಯ ಪಡ್ತೀರಾ. ಮಾವಿನ ಎಲೆ ಬೆಳೆಸಿದೀವಿ, ಕರಿಬೇವು ಬೆಳೆಸಿದೀವಿ, ನೇರಳೆ ಎಣ್ಣೆಯಲ್ಲಿ ಇವತ್ತು ಎಲ್ಲ ಡಾಕ್ಟರ್ ಹತ್ರ ಹೋದಾಗ ಕೆಲವರೆಲ್ಲ ನೇರಳೆ ಹಣ್ಣಿನ ಸೀಸನ್ ಹೇಳ್ತಾರೆ. ನೇರಳೆ ಹಣ್ಣಿನ ಸೀಸನ್ ಎಲ್ಲ ನೇರಳೆ ಹಣ್ಣು ತಗೊಳ್ತಾ ಇದ್ರೆ ಯಾಕೆ ಅಂದ್ರೆ ನಮ್ಗೆ ಶುಗರ್ ಜಾಸ್ತಿ ಆಗಿದೆ, ನೇರಳೆ ಹಣ್ಣು ತಿಂದ್ರೆ ಕಡಿಮೆ ಆಗುತ್ತೆ ಹೇಳ್ತಾ ಇದ್ರೆ, ಆದ್ರೆ ನಾವು ನೇರಳೆ ಎಲೆ ಬದಲಿಗೆ ನೇರಳೆ ಎಲೆನ ಉಪಯೋಗ ಮಾಡಿದ್ದೀವಿ. ಇದು ಬಹಳ ಅತ್ಯಂತ ಒಂದು ಶುಗರ್ ಇರತಕ್ಕಂತಹ ಒಂದು ಜನಸಾಮಾನ್ಯರಿಗೆ ಒಂದು ಯೂಸ್ ಆಗುತ್ತೆ. ಒಂದೇ ಲೆಗ ಬಳಸಿದೀವಿ, ಒಂದೇ ಲೆಗ ಅದು ಮೆಮೊರಿ ಪವರ್ ಅಂತ ಹೇಳ್ತೀವಿ, ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಉದಿನ ಬಗ್ಗೆ ನಿಮ್ಗೆ ಗೊತ್ತಿದೆ. ಆಮೇಲೆ ಪಾರಿಜಾತ ಸೊಪ್ಪು ಇದೆ, ಹುಂಡಿ ಸೊಪ್ಪು ಇದೆ, ಅದೇ ನೀವು ಕೆಳಗಡೆ ನೋಡಿದ್ರೆ ಇದು ತುಳಸಿ, ತುಳಸಿ ಬಳಸಿದೀವಿ. ಇವತ್ತೆಲ್ಲ ತುಳಸಿ ಒಳ್ಳೇದು ದೇಹಕ್ಕೆ. ಅಶ್ವಗಂಧ ಬೇರೆ ಇರ್ಬೋದು, ಆಮೇಲೆ ಬಿಲ್ಪತ್ರ ಬಳಸಿದೀವಿ, ಕಡಲೆಕಾಳು, ಹೆಸರುಕಾಳು, ಹುರುಳಿಕಾಳು, ಮಡಿಕೆ ಕಾಳು, ತೊಗರಿ ಕಾಳು, ಸೂರ್ಯಕಾಂತಿ, ಕಡಲೆಕಾಯಿ ಬೀಜ, ಅದು ನೋಡಿ, ಚಿಯಾ ಸೀಡ್ಸು, ಜೀರಿಗೆ, ಗಸಗಸೆ, ಅಡಿಕೆ, ಮೆಂತ್ಯ, ಓಂಕಾಳು,
ಬಟಾಣಿ, ಹಲಸಂದೆ, ಬೀನ್ಸು, ಕಿಡ್ನಿ ಬೀನ್ಸು, ಆಮೇಲೆ ಕಾಮಕಸ್ತೂರಿ, ಅಗಸೆ ಬೀಜ, ಸಾಸಿವೆ, ಲವಂಗ, ಏಲಕ್ಕಿ, ಸ್ವಲ್ಪ ಮಟ್ಟ ಚಕ್ಕೆ, ಮೆಣಸು, ಧನಿಯಾ, ಒಣಶುಂಠಿ, ಅರಿಶಿನ, ಆಮೇಲೆ ಹಲಸಿನ ಬೀಜ. ಇದು ಬೀಜ ತಗೊಂಡ್ಬಂದಿದ್ದೀರಾ? ತುಂಬಾ ಒಳ್ಳೇದು. ಹಲಸಿನ ಬೀಜ ತಗೊಂಡಿದ್ದು ನಮ್ಮ ಬಾಡಿನಲ್ಲಿ ಬ್ಲಡ್ ಎಲ್ಲ ಕ್ಲೀನ್ ತಿನ್ನಿ ಮಾಡಿರ್ತ ಒಂದು ಕೆಪಾಸಿಟಿ ಇದೆ ಇದಕ್ಕೆ. ಆಮೇಲೆ ಕರಿ ಜೀರಿಗೆ, ಆಮೇಲೆ ಎಳ್ಳು, ಆಮೇಲೆ ಸೋಂಪು, ಆಕ್ರೋಟು, ಆಮೇಲೆ ಪಂಪ್ಕಿನ್, ಇದು ಕುಂಬಳಕಾಯಿ ಬೀಜ, ಸಬ್ಬಕ್ಕಿ, ಮೆಕ್ಕೆಜೋಳ, ಹಂಗೆ ತಂಗಡಿವು. ಸರ್, ನೀವು ಲೆಕ್ಕ ಹಾಕಿ ನೋಡಿ, ಇಡೀ ಒಂದು ಇಲ್ಲಿ 66 ಒಂದು ಪದಾರ್ಥಗಳನ್ನು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಇದಿಷ್ಟು ಆ್ಯಡ್ ಮಾಡ್ತೀರಾ ನೀವು? ಖಂಡಿತ ಆ್ಯಡ್ ಮಾಡ್ತೀವಿ, ಖಂಡಿತ ಆ್ಯಡ್ ಮಾಡ್ತೀವಿ ಸರ್. ಇದರಿಂದ ನೀವು ಜನಗಳಿಗೆ ನೋಡಬೇಕು ಅಂತ ಹೇಳಿದ್ರೆ ಇದರದ ಒಂದು ಪಾರಂಪರಿಕ ಒಂದು ಸಿದ್ಧತೆ ಅಂತ ಹೇಳ್ಬೋದು. ಇದ್ರ ನಮ್ಮ ಅರ್ಲಿಯರ್ ವಿಡಿಯೋಗಳು ನಮ್ಮ ಸ್ನೇಹಿತರು ಮಾಡಿದ್ದಾರೆ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಇದು ಮಣ್ಣಿನ ಮಿಶ್ರಣದಿಂದ ತಯಾರಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಮಣ್ಣಿನ ಮಿಶ್ರಣ ಅಂತ ಹೇಳಿದ್ರೆ ನಾವು ಮಣ್ಣಿನಲ್ಲಿರತಕ್ಕಂತಹ ಒಂದು ಅಂಶಗಳು ಏನಿದೆ, ಸೊ ಅದನ್ನ ನಾವು ನೀರಲ್ಲಿ ಕಲಸಿ ಅದು ಒಂದು ಸುಮಾರು ಹೊತ್ತು ಬಿಟ್ಟು ಅಲ್ಲಿ ಮಣ್ಣಿನ ನೀರಂಶ ಎಲ್ಲ ನೀರಿಗೆ ಸೇರ್ಕೊಳ್ಳುತ್ತೆ. ಆ ತಿಳಿ ನೀರನ್ನ ತೆಗೆದು ಅಲ್ಲಿ ಮತ್ತು ಈ ಏನು ತೋರಿಸಿದ್ದೆ ಕಾಳುಗಳಿಗೆಲ್ಲ ಅದರಲ್ಲಿ ನಾವು ನೆನೆಸಿ ಸುಮಾರು ಒಂದು 7-8 hours ನೆನೆಸಿ ಅದು ಮೊಳಕೆ ಬರೋ ತನಕ ನೆನೆಸಿ ಆಮೇಲೆ ಅದನ್ನ ಒಂದು ಸರಿಯಾದ ಒಂದು ಜಾಗದಲ್ಲಿ ನೆನೆಸಿ ಸರಿಯಾದ ಟೆಂಪರೇಚರ್ನಲ್ಲಿ ಒಂದು ಸೋಲಾರ್ ಹೌಸ್ ಅಂತ ಮಾಡಿದ್ದೀವಿ ಫ್ಯಾಕ್ಟ್ರಿನಲ್ಲಿ. ಅಲ್ಲಿ ನೆನೆಸಿ ಅಲ್ಲಿ ಆಮೇಲೆ ಒಂದು ಇದ್ದಲು ಒಲೆನಲ್ಲಿ ಸುಮಾರು ಜನ ಒಂದು 10-15 ಲೇಬರ್ಸ್ ಇದ್ದಾರೆ. ಅವ್ರು ಇದ್ದಲು ಒಲೆನಲ್ಲಿ ಒಂದು ಮಡಿಕೆ ಒಂದು ಇದರ ಬಾಂಡಲಿಯಲ್ಲಿ ಅಲ್ಲಿಂದ ಹುರಿದು ಒಂದೊಂದು ಕೆಜಿನೇ ಹುರಿದು ಅಲ್ಲಿಂದ ತಯಾರು ಮಾಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ತೀರಾ? ಹೌದು ಸರ್. ಇದ್ರ ಬಗ್ಗೆ ಕೆಲವೊಂದು ಡೌಟ್ಸ್ ಇದೆ ನನಗೆ, ಅದನ್ನ ನೀವು ನನಗೆ ಕ್ಲಿಯರ್ ಮಾಡಿಕೊಡಿ. ಹೇಳಿ ಸರ್. ಸರ್, ಇದನ್ನ ಬಳಸೋ ರೀತಿ ಯಾವುದು ಸರ್? ಇದು ಆಕ್ಚುಲಿ ಸರ್, ಇದು ಬಳಸುವ ರೀತಿ ಅಂತ ಹೇಳಿದ್ರೆ ನಾವು ದಿನ ಟೀ ಕಾಫಿ ತಗೊಳ್ತಾ ಇರ್ತೀವಿ. ಯಾಕಂದ್ರೆ ಟೀ ಕಾಫಿ ಯಾರು ನಾವು ತಪ್ಪಿಸಕ್ ಇಷ್ಟಪಡೋದಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲೇ ನೋಡಿ ಪಕ್ಕದಲ್ಲಿ ನಿಮ್ಗೆ ತೋರಿಸ್ತೀನಿ, ಸಾಯಂಕಾಲ ಆತೀವಿ ಅಂದ್ರೆ ಇಲ್ಲಿ ಫುಡ್ ಸ್ಟ್ರೀಟ್ ಇದೆ, ಏನಾರ ಫುಡ್ ಸ್ಟ್ರೀಟ್ ಅಂತ ಕರಿತೀವಿ. ತುಂಬಾ ಫೇಮಸ್ ಸರ್. ಈಗ ಆಲ್ರೆಡಿ ನೋಡಿ ಇಷ್ಟೊತ್ತಿಗೆ ಈಗ ಮಧ್ಯಾಹ್ನ ಆಗಿದೆ, ಆಲ್ರೆಡಿ ಗಾಡಿಗಳು ಬಂದು ನಿಂತಿದೆ. ಗಾಡಿಗಳು ಬರೋಕ್ಕಿಂತ ಮುಂಚೆನೆ ಜನ ಎಲ್ಲ ಬಂದು ನಿಂತಿದ್ದಾರೆ ಅಲ್ಲಿ. ದೋಸೆ, ಇಡ್ಲಿ, ಮತ್ತೆ ಪಲಾವು, ಚಿತ್ರಾನ್ನ, ಮೊಸರನ್ನ, ಇಂತರ ಐಟಮ್ಸ್ ಗಳು ಸಿಗುತ್ತೆ. ಜನ ಎಷ್ಟು ಮಟ್ಟಿಗೆ ಅದಕ್ಕೆ ಮುಗಿ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ನನಗೆ ತುಂಬಾ ಆಶ್ಚರ್ಯ ಆಗುತ್ತೆ ಕೆಲವರಿಗೆ. ಅದು ಅಟ್ಲೀಸ್ಟ್ ಅವರ ಒಂದು ಹೆಲ್ತ್ಗೋಸ್ಕರ ಆದ್ರೂ ಒಂದ್ ಸ್ವಲ್ಪ ಏನೋ ಕಾಳಜಿ ವಹಿಸ್ಕೋಬೇಕು ಅಂತ ಅನ್ಸುತ್ತೆ. ಆದ್ರಿಂದ ಅದಕ್ಕೆ ಒಂದು ವಿಜಯನಗರ ಮೇನ್ ಇದ್ರಲ್ಲೇ ನಾನು ಅಂಗಡಿ ಮಾಡಿದ್ದೀನಿ. ನಾನು ಎಲ್ಲ ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತ ನಾನು ಮಾಡಿದ್ದೀನಿ ನಾನು. ಹಾಗಾಗಿ ಇದು ನೀವು ಕೇಳಿದ ಪ್ರಶ್ನೆಗೆ ಸರ್, ಇದು ಯಾವಾಗ ತಗೋಬೇಕು ಅಂತ ಹೇಳಿದ್ರೆ ನೀವು ಟೀ ಕಾಫಿ ಯಾವಾಗ ನಾವು ಬಿಡಕ್ ಆಗಲ್ವೋ ಅದೇ ರೀತಿ ನಮ್ಗೆ ಹೆಲ್ತ್ ಬೇಕು ಅಂತ ಹೇಳಿದ್ರೆ, ಹೆಲ್ತ್ ಕಂಟಿನ್ಯೂಟಿ ಬೇಕು ಅಂತ ಹೇಳಿದ್ರೆ ಸರ್, ನನ್ನ ರೆಕಮೆಂಡೇಶನ್ ಅಂದ್ರೆ ದಿನ ತಗೊಂಡ್ರೆ ಒಳ್ಳೇದು ಸರ್. ನಿಮ್ಗೆ ತಗೋಬೇಕು ಸರ್. ಒಂದು ಸಮಾಚಾರ ಏನಂದ್ರೆ ನಿಮ್ಗೆ ಹೆಲ್ತ್ ಯಾವಾಗ ನಿಮ್ಗೆ ಸ್ಟಾಪ್ ಮಾಡ್ಬೇಕು ಅಂತ ಅನ್ಸಿದಾಗ ನೆನಸ್ಬಿಟ್ಟಿಗೆ ಯಾರು ಅನ್ಸೋದಿಲ್ಲ, ಆತರ ಅನಿಕೆ ಅನ್ಸಿಕೆನೂ ಬರೋದಿಲ್ಲ. ಆತರ ಯಾವಾಗ ತನಕ ಹೆಲ್ತ್ ನಮ್ಗೆ ಚೆನ್ನಾಗಿರ್ಬೇಕು ಅಂತ ಅನ್ಸುತ್ತೋ, ನಾವು ಕುದುರೆ ತರ ಓಡ್ಬೇಕು ಅಂತ ಅನ್ಸುತ್ತೋ ಅಲ್ಲಿವರೆಗೂ ತಗೊಂಡ್ರೆ ಸರ್ ತಗೊಂತಾನೆ ಇದ್ರೆ ಬಾರಿ ಒಳ್ಳೇದು. ಹೇಗೆ ಪ್ರಿಪೇರ್ ಮಾಡೋದು ಹೇಗೆ ಸರ್? ಇದು ಬಾರಿ ಸಿಂಪಲ್ ಸರ್. ಇದು ಇದನ್ನ ನಾವು ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಮಾಲ್ಟ್ ಅಂತ ಕರಿತೀವಿ, ಕನ್ನಡದಲ್ಲಿ ಗಂಜಿ ಅಂತ ಕರಿತೀವಿ. ನಿಮ್ಮ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ಮುತ್ತಜ್ಜಿಗಳು ನಾವು ಯಾವ ರೀತಿ ಗಂಜಿ ಮಾಡ್ತಾ ಇದ್ವಿ, ನಮ್ಮ ಒಂದು ಅನ್ನದ ಗಂಜಿ ಯಾವ ರೀತಿ ನಾವು ಬೇಯಿಸಿ ಅನ್ನ ಮಾಡ್ಬೇಕಾರೆಲ್ಲ ಗಂಜಿ ತೆಗೆದ್ಬಿಟ್ಟು ನಾವು ಚಿಕ್ಕ ಮಕ್ಕಳು ಇರ್ಬೇಕಾರೆಲ್ಲ ಕೊಟ್ಬಿಟ್ಟಿದ್ದೀವಿ ಸರ್. ಆತರ ಗಂಜಿ ಮುಖಾಂತರ ಇದು ನಾವು ಕುಡಿಬೇಕು ಸರ್. ಕುಡಿಬೇಕಂತೀರಾ? ವೆರಿ ಸಿಂಪಲ್ ಸರ್. ಇದು ನಾವು ಒಂದು ಗ್ಲಾಸ್ ನೀರಿಗೆ, ಒಂದು 200 ml ಗ್ಲಾಸ್ ನೀರಿಗೆ ಒಂದು ಚಮಚ ಈ ಮಲ್ಟಿಗ್ರೈನ್ ಹೆಲ್ತ್ ಮಿಕ್ಸ್ ಪೌಡರ್ ಹಾಕಿ ಸರಿ ಸುಮಾರು ಒಂದು 5-6 ಚೆನ್ನಾಗಿ ಒಂದು ಕುದಿಸಿದ್ರೆ ನಿಮ್ಗೆ ಒಳ್ಳೆ ಗಸಗಸೆ ಪಾಯಸದ ತರ ನಿಮ್ಗೆ ಒಂಥರ ಪರಿಮಳ ಬರುತ್ತೆ. ಅದಕ್ಕೆ ನಿಮ್ಗೇನಾದ್ರೂ ರುಚಿಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ತಕ್ಕ ಮಟ್ಟಿಗೆ ಒಂಚೂರು ಉಪ್ಪು ಹಾಕೋಬಹುದು, ಇಲ್ಲ ಅಂದ್ರೆ ನೈಸರ್ಗಿಕ ಬೆಲ್ಲ ನಮ್ಮ ತರ ಸಿಗುತ್ತೆ. ಅದು ನಮ್ಮ ಒಂದು ಉಪಸ್ಥಿತಿಯಿಂದ ತಯಾರು ಮಾಡಿರ್ತಕ್ಕಂಥ ಯಾವುದೇ ಕೆಮಿಕಲ್ ಬಳಸಿ ಒಂದು ನೈಸರ್ಗಿಕ ಬೆಲ್ಲ ತಯಾರು ಮಾಡಿದೀವಿ. ಒಂದು ಬೆಲ್ಲಾರು ಯೂಸ್ ಮಾಡಬಹುದು, ಇಲ್ಲ ಅಂತ ಹೇಳಿದ್ರೆ ಕೆಲವು ಎಲ್ಲರಿಗೂ ಯಾವ್ದು ಇಷ್ಟ ಅಲ್ಲ ಅಂತ ಹೇಳಿದ್ರೆ ಅದನ್ನ ಹಾಗೆ ಕುಡಿದ್ರು ತುಂಬಾ ಒಂದು ಒಳ್ಳೆ ರುಚಿಕರವಾದ ಒಂದು ಒಳ್ಳೆ ಟೇಸ್ಟ್ ಸಿಗುತ್ತೆ. ನನ್ನ ಒಂದು ವೈಯಕ್ತಿಕ ಅನಿಸಿದ್ರೆ ನಾನು ಏನು ಹಾಕೋದಿಲ್ಲ, ಹಾಗೆ ಕುಡಿತಾ ಬರ್ತಾ ಇದ್ದೀನಿ, ಹಾಗೆ ಬರ್ತಾ ಇದ್ದೀನಿ. ನನ್ನ ಒಂದು ಆಶ್ಚರ್ಯ ಏನು ಅಂತ ಹೇಳಿದ್ರೆ ನಂದು BP 140/180 ಇತ್ತು, ಈಗ ನೀವು ಒಂದು 3 ನಾವು ನೋಡ್ತಾ ಬರ್ತಾ ಇತ್ತು ಅಂದ್ರೆ ಸರ್ ನಾರ್ಮಲ್ ಆಗ್ಬಿಟ್ಟಿದೆ. ನಾನು ಡೈಲಿ 2-3 ಮಾತ್ರ ಬಿಪಿ ಕುಡಿತಾ ಇದ್ದೆ, ಬಿಪಿ ಮಾತ್ರ ಕುಡಿತಾ ಇದ್ದೆ ಸರ್. ಈಗ ಏನು ಬಿಪಿ ಇಲ್ಲದೆ, ಟೆನ್ಷನ್ ಇಲ್ಲದೆ, ಬಿಪಿ ಮಾತ್ರ ಎಲ್ಲ ಕಟ್ಟಿತ್ತು, ಬಿಪಿ ಮಾತ್ರ ತಗೊಂಡು ಸುಮಾರು ಒಂದು 3 ಆಯ್ತು ಸರ್. ನಿಜ ಸರ್? ಖಂಡಿತ ಸರ್. ಇದು ನನ್ನ ಒಂದು ವೈಯಕ್ತಿಕ ಒಂದು
ಅನುಭವ ಸರ್ ಇದು. ಸರ್ ಇದನ್ನ ದಿನದಲ್ಲಿ ಎಷ್ಟು ಬಾರಿ ಯೂಸ್ ಮಾಡ್ಬೇಕಾಗುತ್ತೆ ಸರ್? ದಿನ ನಮ್ಮ ಕನಿಷ್ಠ ಪಕ್ಷ ಎರಡು ಸಲ ಯೂಸ್ ಮಾಡಿ ಅಂತ ನಾವೊಂದು ರೆಕಮೆಂಡ್ ಮಾಡ್ತೀವಿ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸರ್, ಬೆಳಗ್ಗೆ ಎದ್ದು ಕೂಡ್ಲೇನೆ ಬೆಳಗ್ಗೆ ಒಂದು ಪಾತ್ರೆಯಲ್ಲಿ ನೀರ್ ಹಾಕಿ ಒಂದು ಕುಜಿಯಕ್ ಬಿಟ್ಬಿಟ್ರೆ ಬೆಳಗ್ಗೆ ಒಂದ್ಸಲ ಯೂಸ್ ಮಾಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ಸ್ ಬೇಕು ಅಂತ ಹೇಳಿದ್ರೆ ಮತ್ತೆ ಸಾಯಂಕಾಲ ಟೀ ಕಾಫಿ ಬದಲಿಗೆ ಒಂದ್ಸಲ ಯೂಸ್ ಮಾಡಿದ್ರೆ ಖಂಡಿತ ಸರ್. ಆಮೇಲೆ ಇದನ್ನ ಜೆಂಟ್ಸ್, ಲೇಡೀಸ್, ಕಿಡ್ಸ್, ಬೇಬಿಸ್ ಎಲ್ಲ ಯೂಸ್ ಮಾಡ್ಬೋದಾ ಸರ್? ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು ಸರ್. ಯಾವುದೇ ಒಂದು ವಯಸ್ಸಿನ ಮಿತಿ ಇಲ್ಲ ಸರ್ ಇದಕ್ಕೆ. ಇವತ್ತು ನನ್ನ ಹತ್ರ ಈಗ ಅಂಗಡಿ ಓಪನ್ ಮಾಡಿ ಒಂದ್ ತಿಂಗಳಾಯ್ತು ಸಾಹೇಬ್ರೆ. ನಾನು ಈ ಒಂದು ತಿಂಗಳಲ್ಲಿ ಇಲ್ಲಿ ವಿಜಯನಗರ ಸುತ್ತಮುತ್ತ ಪ್ರಕಾಶ್ ನಗರ ಇರ್ಬೋದು, ರಾಜಾಜಿನಗರ ಇರ್ಬೋದು, ಬಸವೇಶ್ವರ ನಗರದವರೆಲ್ಲ ಹುಡ್ಕೊಂಡ್ ಬರ್ತಾರೆ. ಇಲ್ಲಿ ಸಾಯಂಕಾಲದಲ್ಲಿ ತುಂಬಾ ಜನ ವಾಕಿಂಗ್ ಬರ್ತಾರೆ. ಇಲ್ಲಿ ನಮ್ಮ ಒಂದು ಪ್ರಾಡಕ್ಟ್ ಡಿಸ್ಪ್ಲೇ ಮಾಡಿದ್ವಲ್ಲ, ಬಂದು ನೋಡ್ಬಿಟ್ಟು ಸರ್ ಇದು ಏನು ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ ತುಂಬಾ ನೋಡಿದ್ಕೊಳ್ಳ ಸರ್, ಇದು ಒಂದೊಂದೇ ಒಂದೊಂದು ಐಟಮ್ ಬೇಕಲ್ಲ ಸರ್, ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ನಾನು ಒಳಗಡೆ ಕರೆದು ಸರ್ ಇದು ಎಲ್ಲಾ ಕಡೆ ಸಿಗೋದಿಲ್ಲ ಸರ್, ಎಲ್ಲಾ ಸೇರಿಸಿ ನಿಮ್ಗೆ ಬೇಕಾಗಿರೋದು ಎಲ್ಲಾ ಸೇರಿಸಿ ಒಂದು ಪೌಡರ್ ಅಂತ ಮಾಡಿದೀವಿ ಅಂದಾಗ ಭಾರಿ ಖುಷಿ ಪಟ್ಟು ಸರ್ ಈ ತರದ್ ನಾವೆಲ್ಲೂ ನೋಡಿಲ್ಲ ಸರ್ ಪ್ರಾಡಕ್ಟ್ ಗಳು, ಬೇರೆ ಕಂಪ್ನಿದೆಲ್ಲ ಕೇಳಿದೀವಿ. ಬರಿ 20-30 ಪ್ರಾಡಕ್ಟ್ ಗಳಿತ್ತು, 66 ಪ್ರಾಡಕ್ಟ್ ನೀವು ಹೆಂಗ್ ಸರ್ ಮಾಡಿದ್ರೆ ಇಷ್ಟೊಂದು ಪೇಷನ್ಸ್ ಎಲ್ಲಿಂದ ಬಂತು ನಿಮ್ಗೆ 66 ಪ್ರಾಡಕ್ಟ್? ಎಷ್ಟು ರಿಸರ್ಚ್ ಮಾಡಿರ್ಬೋದು ಸರ್ ಇದು, ಭಾರಿ ಸಂತೋಷ ಆಗುತ್ತೆ ಸರ್ ನಿಮ್ಗೆ ಅಂತೇಳಿ ತುಂಬಾ ಖುಷಿಯಿಂದ ತಗೊಂಡೋಗ್ತಾ ಇದೆ ಸರ್. ಇವತ್ತು 2 ದಿನದಿಂದ ಒಬ್ರು 80 ವರ್ಷದ ಒಬ್ರು ವಯಸ್ಸರು ಬಂದಿದ್ರು ಈ ಪ್ರಾಡಕ್ಟ್ ನೋಡಿ, ಅವ್ರು ತಗೊಂಡು 2 ದಿನ ಯೂಸ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಬಂದ್ಬಿಟ್ಟು ಮುಂದಿನ ತಿಂಗಳು ಅವ್ರು ಯುಎಸ್ಗೆ ಹೋಗ್ತಾ ಇದಾರಂತೆ ಸರ್. ಒಂದು 5 ಬಾಕ್ಸ್ ನಾನು ತಗೊಂಡೋಗ್ತೀನಿ ಸರ್, ನನಗೋಸ್ಕರ ಇಟ್ಬಿಡಿ ಅಂತೇಳಿ. ಒಂದ್ ಸ್ವಲ್ಪ ಅಡ್ವಾನ್ಸ್ ಕೊಡೋಕೆ ಬಂದ್ರೆ ಬೇಡ ಸರ್, ನಾನು ಆರಾಮ್ಸಾಗಿ ಬನ್ನಿ, ನಾನು ಇರುತ್ತೆ ಪ್ರಾಡಕ್ಟ್ ಅಂತ ಹೇಳಿದ್ದೇನೆ ಸರ್. ಇದು 5 ವರ್ಷದ ಮಗುವಿಂದ 80-90 ವರ್ಷದ ತನಕ ಯೂಸ್ ಮಾಡಬಹುದು, ಯಾರು ಬೇಕಾದ್ರೂ ಯೂಸ್ ಮಾಡಬಹುದು ಸರ್. ಇದು ಸರ್ ಒಂದು ಕ್ವಶನ್, ಇದರ ಬೆನಿಫಿಟ್ ಏನು ಸರ್? ಇದು ತುಂಬಾನೇ ಬೆನಿಫಿಟ್ ಇದೆ ಸರ್. ಇದು ಸರ್ ಒಂದು ಸಂಕ್ಷಿಪ್ತವಾಗಿ ನಾನು ಹೇಳಬೇಕು ಅಂದ್ರೆ ತುಂಬಾ ಇದ್ರ ಬೆನಿಫಿಟ್ ಇದೆ. ನಾನು ಮೊದ್ಲೇ ಹೇಳಿದೆ ನಿಮ್ಗೆ, ಒಬ್ಬ ಮನುಷ್ಯ ತಗೊಂಡ್ರೆ ಮೇಲ್ಗಡೆ ಕೂದಲಿಂದ ಹಿಡಿದು ಎರಡೆ ಕಾಲ್ ತನಕ ಏನೇನು ನಮ್ಮ ಅಂಗಾಂಗಗಳಿರ್ಬೋದು, ಕಣ್ಣಿರ್ಬೋದು, ಕಿವಿ ಇರ್ಬೋದು, ಮತ್ತೆ ಒಂದು ಹಾರ್ಟ್ ಇರ್ಬೋದು, ಆಮೇಲೆ ಲಂಗ್ಸ್ ಇರ್ಬೋದು, ಕಿಡ್ನಿ, ಲಿವರ್ ಇರ್ಬೋದು, ಇದೆಲ್ಲ ಮೇನ್ ಮೇನ್ ಏನು ನಮ್ದು ಅಂಗಾಂಗಗಳಿದೆ ಎಲ್ಲದಕ್ಕೂ ಸರಿ ಪ್ರಮಾಣವಾಗಿ ಅದ್ರ ಒಂದು ಸಹಾಯ ಮಾಡುತ್ತೆ ಸರ್. ಇದು ಒಳ್ಳೇದಂತ ಹೇಳ್ತೀರಾ? ಖಂಡಿತ ಒಳ್ಳೇದು ಸರ್. ಇದು ಯಾವುದೇ ರೀತಿ ಸಮಸ್ಯೆಗಳಿದ್ರು ಉಪಯೋಗ ಆಗುತ್ತೆ, ಖಂಡಿತ ಉಪಯೋಗ ಆಗುತ್ತೆ ಸರ್. ಇದರಲ್ಲಿ ನಮ್ಮ ಪ್ರಾಡಕ್ಟ್ ಅಲ್ಲಿ ನೀವು ಮೇನ್ ನಿಮ್ ಹೇಳ್ಬೇಕು ಅಂತ ಹೇಳಿದ್ರೆ ಹೇಳಿ ಸರ್, ಏನೇನಿದೆ ಒಂದು ಲಿಸ್ಟೇ ಮಾಡ್ಬಿಟ್ಟಿದೀರಾ? ಖಂಡಿತ ನಮಗೂ ತಿಳಿಸ್ಬಿಡಿ ಸರ್. ನೀವು ಬಾಕ್ಸ್ ಮೇಲೆ ನೀವು ನೋಡಿದ್ರೆ ಮಾಡಿರ್ಬೋದು ನೋಡಿ ಸರ್, ಎನರ್ಜಿ ಎನರ್ಜಿ. ಇವತ್ತು ಈ ಪ್ರಾಡಕ್ಟ್ ನ ತಗೊಂಡಿರೋದಕ್ಕೆ ಎನರ್ಜಿ ಮತ್ತೆ ಫಿಟ್ ಅಂಡ್ ಹೆಲ್ತಿ ಇಮ್ಯುನಿಟಿ ಅಂತ ಕರಿತೀವಿ ಈ ಬಾಕ್ಸ್ ಮೇಲೆ ಆಗಿದ್ದೀವಿ ನಾವು. ಇದನ್ನ ತಗೊಳ್ತಾ ಬರ್ತಾ ಇತ್ತು ಅಂತ ಹೇಳಿದ್ರೆ ಸರ್, ಒಂದು 80 ವರ್ಷದ ವಯಸ್ಸರು ಇವರು ಸಹ ಸುಮಾರು ಒಂದು ಅಟ್ಲೀಸ್ಟ್ ಒಂದು 50-60 ವರ್ಷದ ತರ ಆಗ್ತೀವಿ ಸರ್. ಇದು ನೀವು ಖಂಡಿತ ಒಂದು 3 ತಿಂಗಳು ನೀವು ತಗೊಂಡ್ರೆ ಎನರ್ಜಿ ಸಿಗುತ್ತೆ ಖಂಡಿತ ಸರ್. ನಾವು 10 ವರ್ಷ ಹಿಂದಕ್ಕೆ ಹೋಗಿರತ್ತಾರೋ ಅನ್ಸುತ್ತೆ ಸರ್. ಸೊ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ಎನರ್ಜಿ 416 ಕ್ಯಾಲರೀಸ್ ಇದೆ. ಕ್ಯಾಲ್ಸಿಯಂ ಇವತ್ತು ಇದರಿಂದ ಮೇನ್ ಉಪಯುಕ್ತವಾದ ಒಂದು ಅಂಶ ಅಂತ ಹೇಳ್ಬೋದು. ಕ್ಯಾಲ್ಸಿಯಂ 271 ಮಿಲಿಗ್ರಾಮ್ಸ್ ಇದೆ. ಕ್ಯಾಲ್ಸಿಯಂ ನಮ್ಗೆ ಎಲ್ಲರಿಗೂ ಗೊತ್ತಿದೆ ಸರ್, ನೀವು ಯಾವ್ದೇ ಡಾಕ್ಟರ್ ಹತ್ರ ಹೋದ್ರು ನಾವು ಮೂಳೆ ನೋವು, ಕೈಕಾಲ್ ನೋವು, ಮೇಲೆ ಮೆಟ್ಲತ್ತಾಗಲ್ಲ ಅಂದ್ಕೊಳ್ಳೆ, ಫಸ್ಟ್ ನೀವು ಕ್ಯಾಲ್ಸಿಯಂ ಟೆಸ್ಟ್ ಮಾಡಿಸ್ಕೊಂಡು ಇಮಿಡಿಯೇಟ್ ಅವ್ರು ಬರ್ಕೊಡೋದು ಏನ್ ಗೊತ್ತಾ, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತೊಗೊಳ್ಳಿ, ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ. ಕರೆಕ್ಟ್ ಸರ್. ಅದ್ರ ಬದಲು ಇದ್ರ ಕ್ಯಾಲ್ಸಿಯಂ 271 ಇರೋದ್ರಿಂದ ಭಾರಿ ಇದು ಬೋನ್ಸ್ ಗೆ ಒಳ್ಳೆ ಯೂಸ್ ಆಗುತ್ತೆ. ಪೊಟ್ಯಾಸಿಯಂ ಇದೆ ಸರ್ ಇದರಲ್ಲಿ, 732 ಮಿಲಿಗ್ರಾಮ್ ಪೊಟ್ಯಾಸಿಯಂ ಇದೆ. ಇದು ಹಾರ್ಟ್ ಏನ್ ಬೀಟ್ ನ ರೆಗ್ಯುಲೇಟ್ ಮಾಡುತ್ತೆ ಸರ್. ಮತ್ತೆ ಆಮೇಲೆ ಹಾರ್ಟ್ ಸುತ್ತಮುತ್ತ ಏನ್ ಮಸಲ್ಸ್ ಏನ್ ಅಂತೀವಿ, ಮತ್ತೆ ಬ್ಲಡ್ ವೆಸಲ್ಸ್ ಎಲ್ಲ ಏನಿರ್ತೀವಿ, ನರಗಳೆಲ್ಲ ಎದ್ದಿವಿದೆ, ಅದೆಲ್ಲ ಸರಿಯಾಗಿ ಕೆಲಸ ಮಾಡತಕ್ಕಂತ ಒಂದು ಕೆಲಸ ಮಾಡುತ್ತೆ ಸರ್ ಈ ಪೊಟ್ಯಾಸಿಯಂ ಇದರಲ್ಲಿ. ಆಮೇಲೆ ಪ್ರೋಟೀನ್ ಸಿಂಥಸಿಸ್ ಅಂತ ಹೇಳ್ತೀವಿ, ಆಮೇಲೆ ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ ಅಂತ ಹೇಳ್ತೀವಿ, ಅವೆಲ್ಲ ಒಂದು ಅಂಶ ಈ ಪೊಟ್ಯಾಸಿಯಂ ಅಂಶಲ್ಲಿದೆ ಸರ್. ಇದು ದೇಹಕ್ಕೆ ದಿನಾಗ್ಲೂ ನೀವು ಪೊಟ್ಯಾಸಿಯಂ ಬಗ್ಗೆ ನೀವು ಗೂಗಲ್ ಅಲ್ಲಿ ನೋಡಿದ್ರೆ ಅದ್ರ ಭರಣ ಬೆನಿಫಿಟ್ಸ್ ಎಲ್ಲ ಗೂಗಲ್ ಮಾಡಿದ್ರೆ ಒಳ್ಳೆ ನೀಟ್ ಆಗಿ ಖಂಡಿತ ಖಂಡಿತ ಸರ್. ಅದರಲ್ಲೂ ನಿಮ್ದು ಪೊಟ್ಯಾಸಿಯಂ ಅತ್ಯಧಿಕ ಸರ್, 732 mg ಇದೆ. ಹಾಗಾಗಿ ಇದು ತುಂಬಾನೇ ಒಳ್ಳೇದು, ಬೇರೆ ಸಪ್ಲಿಮೆಂಟ್ ಹೋದ ಅವಶ್ಯಕತೆ ಇಲ್ಲ ಸರ್. ಅದ್ರ ನೆಕ್ಸ್ಟ್ ಬಂದು ಮೆಗ್ನೀಷಿಯಂ 232 mg ಇದೆ. ಮೆಗ್ನೀಷಿಯಂ ತೊಳೆದ್ರೆ ಏನಾಗುತ್ತೆ ಅಂದ್ರೆ ನಿಮ್ದು ಹೈ ಬ್ಲಡ್ ಶುಗರ್ ಲೆವೆಲ್ಸ್ ಇತ್ತು ಅಂದ್ರೆ ಅದು ನಾರ್ಮಲ್ ತಂದ್ಬಿಡುತ್ತೆ ಸಾಹೇಬ್ರೆ ಇದು. ಆಮೇಲೆ ಸ್ಟ್ರೆಸ್, ಮನುಷ್ಯನ್ ಇವತ್ತಿನ ನಿಜ ಲೈಫ್ ಸ್ಟೈಲಿನಲ್ಲಿ ತುಂಬಾ ಸ್ಟ್ರೆಸ್ ಇರ್ತದೆ. ಬೆಳಿಗ್ಗೆ ಎದ್ದ ಕೂಡಲೇ ಸ್ಟ್ರೆಸ್ ಇಂದ ಎದ್ದೋಳ್ತಾರೆ, ಮಧ್ಯಾಹ್ನ ಆಫೀಸ್ ಗೋಸಲ್ಲಿ ಸುಸ್ತಾಗ್ಬಿಡ್ತಾರೆ. ಸೊ ಹಾಗಾಗಿ ಸ್ಟ್ರೆಸ್ ನ ರಿಲೀವ್ ಮಾಡುತ್ತೆ ಸರ್ ಇದು. ಆಮೇಲೆ ಆಂಗ್ಸೈಟಿ, ಏನು ಬೆಳಿಗ್ಗೆ ಎದ್ದ ಕೂಡಲೇ ಯಾರ ಮೇಲೆ ರೇಗ್ತಾ ಇರ್ತೀವಿ, ಯಾರೋ ಸಿಟ್ಟು ಯಾರ ಮೇಲೆ ಹಾಕ್ತಿವಿ ಅಂತ ಹೇಳೋದಲ್ಲ, ತುಂಬಾ ಸಿಟ್ ಬರುತ್ತೆ ಸರ್. ಬೆಳಿಗ್ಗೆ ಟ್ರಾಫಿಕ್ ಅಲ್ಲಿ ಏನೋ ಸ್ವಲ್ಪ ಜಾಮ್ ಆಗ್ಬಿಟ್ರೆ ಏನ್ ಸಿಟ್ ಮಾಡ್ಕೊಂಡು ಮಾಡ್ತಾ ಇರ್ತೀವಿ ಸರ್. ಬೆಳಿಗ್ಗೆ ಒಂದ್ ಗ್ಲಾಸ್ ಕುಡಿದ್ಬಿಟ್ರೆ ಸ್ಟ್ರೆಸ್ ಕಡಿಮೆ ಮಾಡುತ್ತೆ, ಆಂಗ್ಸೈಟಿನೂ ಕಡಿಮೆ ಆಗುತ್ತೆ,
ಕೂಲಾಗಿ ಮನೆಯವ್ರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಟಾಟಾ ಬೈ ಬೈ ಅನ್ಕೊಂಡು ಆಫೀಸ್ ಖಂಡಿತ ಸರ್ ಇದು. ಆಮೇಲೆ ಇನ್ನೊಂದು ಒಳ್ಳೆ ಸರ್, ಇವತ್ತು ಇವತ್ತಿನ ಕಾಲದಲ್ಲಿ ಜನ ಯಾರೇ ಕೇಳಿದ್ರು ಡಿಪ್ರೆಷನ್ ಅಂತ ಒಂದು ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ. ಡಿಪ್ರೆಷನ್ ತುಂಬಾ ಡೇಂಜರ್ ಕೂಡ, ತುಂಬಾ ಡೇಂಜರ್ ಸರ್ ಇದು. ಲೋನ್ಲಿನೆಸ್ ಅಂತೀವಿ, ಡಿಪ್ರೆಷನ್ ಅಂತೀವಿ, ಯಾರು ಕೇಳಿದ್ರು ಒಬ್ಬರು ಸೈಲೆಂಟ್ ಆಗಿರ್ತಾರೆ. ಸೊ ಅದ್ರ ಇದೊಂದು ಕ್ರಮೇಣ ತಗೊಂತ ಬರ್ತು ಅಂತ ಹೇಳಿದ್ರೆ 3 ತಿಂಗಳಿರ್ಬೋದು 6 ತಿಂಗಳಿರ್ಬೋದು ಡಿಪ್ರೆಷನ್ಗೂ ಸಹ ಒಂದು ಸಹಾಯ ಮಾಡುತ್ತೆ ಸರ್ ಇದು. ಆಮೇಲೆ ಬೋನ್ಸ್ ಬೋನ್ಸ್ ಗಟ್ಟಿಯಾಗಿ ಮಾಡುತ್ತೆ. ಆಮೇಲೆ ಅವಾಗಲೇ ಹೇಳ್ದೆ ಒಂದು ಬಿ ಪಿ ಲೆವೆಲ್ ನಾರ್ಮಲ್ ಮಾಡುತ್ತೆ ಅಂತೇಳಿ. ಇನ್ನೊಂದು ತುಂಬಾ ಜನಕ್ಕೆ ನಿದ್ದೆ ಕೋರ ಸಮಸ್ಯೆ ಇದೆ ಸರ್. ಇಷ್ಟೆಲ್ಲ ಕಷ್ಟಪಟ್ಟು ದುಡ್ಕೊಂಡ್ಬಂದ್ರು ರಾತ್ರಿ ಟೈರ್ಡ್ ಆದ್ರೂ ಒಂದ್ ಗಂಟೆ ಆದ್ರೂ ನಿದ್ದೆ ಬರಲ್ಲ ಸರ್. ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತಾರೆ, ಏನ್ ಕೇಳಿದ್ರೆ ನಿದ್ದೆ ಬರಲಿಲ್ಲ ಅಂತಾರೆ. ಸಾಯಂಕಾಲ ಒಂದು ತಗೊಂಡ್ ಬರ್ತಾ ಇತ್ತು ಅಂದ್ರೆ ಕ್ರಮೇಣ ಇವರಿಗೆ ಇನ್ಸೋಮ್ನಿಯಾ ಅಂತ ಏನ್ ಹೇಳ್ತೀವಿ, ಸ್ಲೀಪ್ಲೆಸ್ನೆಸ್ ಡಿಸಾರ್ಡರ್, ಅದು ಕಡಿಮೆ ಆಗುತ್ತೆ. ಇದು ಮೆಗ್ನೀಷಿಯಂ ಅಲ್ಲಿ ಇರತಕ್ಕಂತ ಒಂದು ಅಂಶಗಳು ಇದು. ಆಮೇಲೆ ಐರನ್ 5.47 mg ಇದೆ. ಐರನ್ ಏನಕ್ಕೆ ಬೇಕಂತ ಗೊತ್ತು. ಇವತ್ತು ಡಾಕ್ಟರ್ ಅಂತ ಬರ್ಕೊಂಡ್ರೆ ಫಸ್ಟ್ ಕ್ಯಾಲ್ಸಿಯಂ ಬರ್ಕೊಡ್ತಾರೆ, ಐರನ್ ಟಾನಿಕ್ ಬರ್ಕೊಡ್ತಾರೆ. ಇವತ್ತು ಬ್ಲಡ್ ಸ್ವಲ್ಪ ಫ್ಲೋ ಚೆನ್ನಾಗಿರಲಿ, ಬ್ಲಡ್ ಚೆನ್ನಾಗಿಲ್ಲ ಐರನ್ ಬರ್ಕೊಡ್ತಾರೆ. ಆಮೇಲೆ ಜಿಂಕ್ ಅಂಶ 3.2 mg ಇದೆ. ಆಮೇಲೆ ಮ್ಯಾಂಗನೀಸ್ ಅಂಶ, ಇವತ್ತು ನೀವು ಗೂಗಲ್ ನೋಡಿದ್ರೆ ಒಂದು ಮನುಷ್ಯನ ಕನಿಷ್ಠವಾದ ಮಿನಿಮಮ್ ಮ್ಯಾಂಗನೀಸ್ ಸುಮಾರು ಒಂದು 5% ಬೇಕಾಗುತ್ತೆ. ಅದರಲ್ಲಿ 4.51 mg ಅಷ್ಟು ಮ್ಯಾಂಗನೀಸ್ ಇದೆ. ಇದು ಸಹ ಬೋನ್ಸ್ ಗೆ. ಆಮೇಲೆ ತಮ್ಮ ಇವತ್ತು ನಾವು ಬಿ ಪಿ ಗೆ ಯಾವ ಕಾರಣಕ್ಕೆ ಬರ್ತೇವೆ ಅಂತ ನಾವು ಲೆಕ್ಕಾಚಾರ ಹಾಕಿದ್ರೆ ಇದು ಬ್ಲಡ್ ನಮ್ಮಲ್ಲಿ ಏನಾಗುತ್ತೆ ಅದು ಥಿಕ್ ಆಗ್ತಾ ಹೋಗುತ್ತೆ ಸರ್, ಬರ್ತಾ ಬರ್ತಾ. ನಾವು ಆಹಾರ ಪದಾರ್ಥಗಳು ಏನು ನಾವು ಚೇಂಜ್ ಮಾಡಕ್ ಆಗ್ತಾ ಇಲ್ವೋ ಅದರಿಂದ ಬ್ಲಡ್ ಥಿಕ್ನೆಸ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಶುರು ಮಾಡುತ್ತೆ ಸರ್. ಇದು ಮ್ಯಾಂಗನೀಸ್ ಏನ್ ಕೆಲಸ ಮಾಡುತ್ತೆ, ಬ್ಲಡ್ ಥಿನ್ನಿಂಗ್ ಮಾಡುತ್ತೆ, ಮತ್ತೆ ಬ್ಲಡ್ ಅಲ್ಲಿರೋ ಕ್ಲಾಟಿಂಗ್ ಎಲ್ಲ ಏನ್ ಮಾಡುತ್ತೆ ಅದನ್ನೆಲ್ಲ ತೆಗೆದಾಕುತ್ತೆ ಸರ್. ಈಸಿಯಾಗಿ ಬ್ಲಡ್ ಫ್ಲೋ ತರ ಹಾರ್ಟ್ಗೆ ಬ್ಲಡ್ ಪಂಪ್ ಮಾಡೋ ತರ ಯೂಸ್ ಆಗುತ್ತೆ ಸರ್ ಇದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಈ ಕೆಲವು ಒಂದು ವಯಸ್ಸರಿಗೆ ಒಂದು ವಿಷಯ ಹೇಳ್ತೀವಿ, ಈ ಸೆಕ್ಸ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಮಾತ್ರ ಒಳ್ಳೇದು ಮಾಡುತ್ತೆ ಸರ್ ಇದು ಮ್ಯಾಂಗನೀಸ್ ಅನ್ನತಕ್ಕಂತ ಒಂದು ಅಂಶ. ಮುಂದೆ ಒಂದು ಸೋಡಿಯಂ ಬಂದು 155 mg ಇದೆ. ಇದ್ರಲ್ಲಿ ಏನಾಗುತ್ತೆ, ನಮ್ಮ ನರನಾಡಿಗಳು ಏನ್ ಇದಾವೆ ಬಾಡಿನಲ್ಲಿ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಏನಂತ ಇದೆ, ಮೇಲಿಂದ ಕೆಳಗಡೆ ಒಂದೇ ನರ್ವಸ್ ಸಿಸ್ಟಮ್, ಅದನ್ನ ನೀವು ಇದನ್ನ ಇನ್ಸ್ಟಿಗೇಟ್ ಮಾಡುತ್ತೆ ಸರ್ ಇದು. ನರ್ವಸ್ ಸಿಸ್ಟಮ್ ನ ಕಾಂಟ್ರಾಕ್ಟ್ ಆಗಿ ಇಟ್ಕೊಂಡು ಮತ್ತೆ ರಿಲ್ಯಾಕ್ಸ್ ಮಾಡ್ತಾ ಇರುತ್ತೆ ಸರ್. ಸೊ ಅದು ಬೆನಿಫಿಟ್ ಇದು. ಆಮೇಲೆ ನಮ್ಮ ಬಾಡಿನಲ್ಲಿ ಒಂದು ಶೇಕಡಾ ಒಂದು 60-70% ವಾಟರ್ ಇದೆ. ವಾಟರ್ ನ ಬ್ಯಾಲೆನ್ಸ್ ಮಾಡುತ್ತೆ ಸರ್ ಇದು. ಮತ್ತೆ ವಾಟರ್ ಜೊತೆಗೆ ಮತ್ತೆ ಮಿನರಲ್ಸ್ ಏನಿದೆ, ಮಿನರಲ್ಸ್ ಎಲ್ಲ ಬ್ಯಾಲೆನ್ಸ್ ಮಾಡಿ ಬಾಡಿ ತಕ್ಕ ಮಟ್ಟಿಗೆ ಒಂದು ಫಿಟ್ ಮತ್ತು ಹೆಲ್ತಿ ಆಗಿರತಕ್ಕಂತ ಒಂದು ಮಾಡಿಕೊಡುತ್ತೆ ಸರ್ ಈ ಸೋಡಿಯಂ ಅಂಶ. ಸೊ ಇದಿಷ್ಟು ನಮ್ಮ ಒಂದು ಪ್ರಾಡಕ್ಟ್ ಅಲ್ಲಿ ಎಲ್ಲ ಇದೆ ಸರ್. ನೀವು ಸಪರೇಟ್ ಆಗಿ ನೀವು ಡಾಕ್ಟರ್ ಬರ್ಕೊಡ್ತಾ ಸೋಡಿಯಂ ಬೇರೆ ಟ್ಯಾಬ್ಲೆಟ್, ಮೆಗ್ನೀಷಿಯಂ ಬೇರೆ ಟ್ಯಾಬ್ಲೆಟ್ ತಗೊಳಕಾಗಿಲ್ಲ ಸರ್. ಇವೆಲ್ಲ ಇದೆ ಇದರಲ್ಲಿ, ಖಂಡಿತ ಸರ್. ಅಂಡ್ ಇಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ ವೀಕ್ಷಕರೇ, ಯಾವ್ಯಾವ ಪರ್ಸೆಂಟೇಜ್ ಇದೆ, ಎಷ್ಟು ಗ್ರಾಮ್ ಬರುತ್ತೆ, ಪ್ರತಿಯೊಂದು ಇದೆ. ಅಂಡ್ ಇಲ್ಲಿ ಕೆಳಗಡೆ ಇನ್ಗ್ರೀಡಿಯೆಂಟ್ ಏನು, 66 ಬಗೆಯ ಇನ್ಗ್ರೀಡಿಯೆಂಟ್ ಇಲ್ಲಿ ಲಿಸ್ಟ್ ಮಾಡಿದ್ದಾರೆ. ನೀವು ಇದನ್ನು ಗೂಗಲ್ ಮಾಡಬಹುದು, ಇದನ್ನು ಕೂಡ ಗೂಗಲ್ ಮಾಡಬಹುದು ಅಂಡ್ ಬೆನಿಫಿಟ್ ಅನ್ನ ತಿಳ್ಕೊಬಹುದು. ಇಲ್ಲೂ ಫೋಟೋ ಹಾಕಿದ್ದೀವಿ ಸರ್, ಬಾಕ್ಸ್ ಇಂದ. ಓಹೋ, ಇಲ್ಲೇ ಫೋಟೋ ಹಾಕ್ಬಿಟ್ಟಿದ್ದೀರಾ, ಏನೇನಿದೆ ಅಂತ ಹೇಳ್ಬಿಟ್ಟು. ಸೂಪರ್ ಸರ್, ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟ್ ಎಲ್ಲ ಲಾಂಚ್ ಮಾಡಿದೀರಾ, ಸೂಪರ್ ಆಯ್ತು, ಜನರಿಗಂತೂ ಖುಷಿಯಾಗಿರುತ್ತೆ. ಸರ್, ಇವಾಗ ಇದೇ ತರ ಸೂಪರ್ ಆಗಿರೋ ಇನ್ನು ಏನೇನು ಪ್ರಾಡಕ್ಟ್ಗಳು ನಿಮ್ಮ ಶಾಪಲ್ಲಿ ಇದೆ ನೋಡ್ಬೋದಾ? ಖಂಡಿತ ಇದೆ ಸರ್. ಇವತ್ತು ಗ್ರಾಮೀಣ ರುಚಿ ಬರೀ ಒಂದು ಪ್ರಾಡಕ್ಟ್ ಅಲ್ಲ ಸರ್, ಸುಮಾರು ಒಂದು 50-60 ವಿಧವಾದ ಒಂದು ನೈಸರ್ಗಿಕ ಮತ್ತು ಸಿರಿಧಾನ್ಯಗಳಿಂದ ಮಾಡತಕ್ಕಂತ ಒಂದು ಪದಾರ್ಥಗಳಿದೆ. ಬನ್ನಿ, ನಿಮ್ಗೆ ತೋರಿಸಿ ನೋಡ್ಕೊಂಡ್ ಬಂದ್ಬಿಡೋಣ ಸರ್. ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ನಮ್ಮ ಆವಿಷ್ಕಾರ ಅಂತ ಹೇಳ್ಬೋದು ಈ ಪ್ರಾಡಕ್ಟ್ ಸರ್, ಬಾರಿ ಒಳ್ಳೇದು. ಇದ್ರ ಮೋರಿಂಗಾ ನ್ಯಾಚುರಲ್ ಟೀ. ಏನ್ ಸ್ಪೆಷಾಲಿಟಿ ಇದ್ರದ್ದು ಸರ್? ಇದರಲ್ಲಿ ಮೇನ್ ಅಂತ ಹೇಳಿದ್ರೆ ಮೊರಿಂಗಾ ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪು ಸರ್. ಓಕೆ ಓಕೆ. ನುಗ್ಗೆ ಸೊಪ್ಪು ಜೊತೆಗೆ ಇದರಲ್ಲಿ ವಿಳೆದೆಲೆ ಸೊಪ್ಪು ಇರುತ್ತೆ, ಸರಿ, ನೇರಳೆ ಎಲೆ ಇರುತ್ತೆ, ಸೀಬೆ ಎಲೆ ಸರ್ ಇದು, ಸೀಬೆ ಎಲೆನೂ ಹಾಕಿರ್ತೀರಾ ಒಟ್ಟು, ಮತ್ತು ಶುಂಠಿ, 4 ಐಟಮ್ಗಳು ಸೇರಿಸಿ ಇದೊಂದು ಎಲೆಗಳಿಂದ ಮಾಡತಕ್ಕಂತ ಒಂದು ನೈಸರ್ಗಿಕವಾದ ಒಂದು ಟೀ ಪೌಡರ್ ಸರ್ ಇದು. ಸೂಪರ್ ಸರ್. ಯಾರೇ ಇವತ್ತು ವ್ಯಕ್ತಿ ಇವತ್ತು ಟೀ ನಾನ್ ಬಿಡಕ್ಕಾಗೋದಿಲ್ಲ, ಟೀ ಕುಡಿಲೇಬೇಕು ಅಂತವ್ರು, ಬೆಳಿಗ್ಗೆ ಒಂದು ಗ್ಲಾಸ್ ಅಲ್ಲಿ ಒಂದು 1/2 ಚಮಚ ಹಾಕ್ಬಿಟ್ಟು ಒಂದು 5 ನಿಮಿಷ ಕುದಿಸಿ ಒಂದು ಚೂರು ನಿಂಬೆ ರಸ ಹಾಕಿ ಕುಡಿದ್ಬಿಟ್ರೆ ಸರ್, ಅವ್ರಿಗೆ ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ಗ್ಯಾಸ್ಟ್ರಿಕ್ ತೊಂದರೆಯಿಂದ ಬದಲ್ತಾ ಇದ್ರೆ, ಅಸಿಡಿಟಿ ತೊಂದರೆಯಿಂದ ಬದಲ್ತಾ ಇತ್ತು ಅಂದ್ರೆ ಅವ್ರಿಗೆ ಇಮ್ಮಿಡಿಯೇಟ್ ಆಗಿ ರಿಲೀಫ್ ಸಿಗುತ್ತೆ ಸರ್. ಟೀ ಕುಡಿ ಅಗತ್ಯನೇ ಇಲ್ಲ ಅಂತೀರಾ? ಖಂಡಿತ ಇಲ್ಲ ಸರ್ ಇದು. ಟೀಗೆ ಟೀನು ಆಯ್ತು, ಹೆಲ್ತ್ಗೆ ಹೆಲ್ತ್ ಆಯ್ತು, ಹೆಲ್ತ್ಗೆ ಹೆಲ್ತ್ಗೂ ಆಯ್ತು ಸರ್. ನೋಡಿ ಸರ್, ಚೆನ್ನಾಗಿದೆ ಸರ್. ಸರಿ, ಒಳ್ಳೆ ಪ್ರಾಡಕ್ಟ್ ಇದು. ನೆಕ್ಸ್ಟ್ ನೆಕ್ಸ್ಟ್, ಇದು ಬಿಟ್ರೆ ನಮ್ದು ಒಂದು ಚಟ್ನಿ ಪುಡಿಗಳು ಒಂದು 6 ಚಟ್ನಿ ಪುಡಿ ಬರುತ್ತೆ. ಯಾವ್ದ್ಯಾವ್ದು ಇದೆ ಸರ್ ಚಟ್ನಿ? ಸರ್, ಇದು ಉಚ್ಚಲ್ ಚಟ್ನಿ ಪುಡಿ. ಉಚ್ಚಲ್ ತಿನ್ನೋದ್ರಿಂದ ಏನು ಒಳ್ಳೇದಾಗತ್ತೆ ಅಂತ ನಿಮ್ಗೆ ಎಲ್ಲರೂ ಗೊತ್ತಿದೆ. ಹಾಗಲ್ಕಾಯಿ ಎಲ್ಲ ಡಾಕ್ಟರ್ ಎಲ್ಲರಿಗೂ ಗೊತ್ತು, ಇವತ್ತು ಶುಗರ್ ಇದ್ರೆ ಹಾಗಲ್ಕಾಯಿ ಯೂಸ್ ಮಾಡ್ಬೇಕು ಅಂತ ಜಾಸ್ತಿ ಜನ ಯೂಸ್ ಮಾಡಲ್ಲ ಸರ್, ಕಹಿ ಅಂಶ ಇರುತ್ತೆ ಅಂತ. ಅದ್ರ ಬದಲು ಪೌಡರ್ ಮಾಡಿದೀವಿ ನಾವು, ರೆಡಿ ಮಾಡಿದ್ದೀವಿ. ಅಗಸೆ ಚಟ್ನಿ ಪುಡಿ ಸಿಗುತ್ತೆ ಸರ್ ಇದು. ಸರಿ, ಓಕೆ. ಆಮೇಲೆ ಕರಿಬೇವು ನೀವು ಕೇಳಿರ್ಬೇಕು ಸರ್. ಕರಿಬೇವು ನಾವು ಅನ್ನ ಸಾಂಬಾರ್ ಅಲ್ಲಿ ಹಾಕಿದ್ರೆ ನಾವು ತೆಗ್ದಿಟ್ಬಿಡ್ತೀವಿ ಸೈಡ್ ಅಲ್ಲಿ, ಮಕ್ಕಳೆಲ್ಲ ತೆಗ್ದಿಟ್ಬಿಡ್ತಾರೆ, ಅದನ್ನ ಪುಡಿನೇ ಮಾಡ್ಬಿಡಿದ್ರು. ಪುಡಿನೇ ಮಾಡ್ಬಿಟ್ಟಿದ್ವಿ ಸರ್. ಚಟ್ನಿ ದೋಸೆ ಮೇಲೆ ಹಾಕೊಂಡು ತಂದ್ರೆ ಇಡ್ಲಿ ಜೊತೆ ತುಂಬಾ ಒಳ್ಳೇದು ಸರ್. ಆಮೇಲೆ ಶೇಂಗಾ ಚಟ್ನಿ ಪುಡಿ ಇದೆ. ಶೇಂಗಾ ಚಟ್ನಿ ಪುಡಿ ಫೇಮಸ್ ಇದು, ಫೇಮಸ್ ಸರ್ ಇದು. ಆಮೇಲೆ ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಮಾಡಿದೀವಿ ಸರ್. ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಮಾಡಿದೀರಾ? ಖಂಡಿತ ಸರ್ ಇದು. ಇದೆಲ್ಲ ಅನ್ಕೊಂಡಿರಲ್ಲ ಜನ ಇದರಲ್ಲ ಆಗುತ್ತೆ ಅಂತ.
ಖಂಡಿತ ಸರ್. ನಮ್ಮಲ್ಲಿ ಸರ್ ಇದು ಆರು ಏಳು ಐಟಮ್ ಚಟ್ನಿ ಪುಡಿ ಅಲ್ಲಿ ಫಾಸ್ಟ್ ಮೂವಿಂಗ್ ಬಂದ್ಬಿಟ್ಟು ಕರಿಬೇವು ಚಟ್ನಿ ಪುಡಿ ಮತ್ತೆ ನುಗ್ಗೆ ಸೊಪ್ಪು ಚಟ್ನಿ ಸರ್ ಚೆನ್ನಾಗಿರುತ್ತೆ ಸರ್. ಖಂಡಿತ ಸರ್ ಅದು ಏನು ಅದ್ರ ಜೊತೆಗೆ ಒಂಚೂರು ಮೊಸರು ಒಂದ್ ಸ್ವಲ್ಪ ತುಪ್ಪ ಒಂದು ಹಾಕೊಂಡು ತಿನ್ಬಿಟ್ರೆ ಸರ್ ಅದಕ್ಕೆ ಏನು ಹೇಳಬೇಕಾಗಿಲ್ಲ. ಖಂಡಿತ ಖಂಡಿತ ಬಂದ್ಬಿಡೋಣ ಸರ್. ಇವತ್ತು ನಮ್ಮಲ್ಲಿ ಸ್ಪೆಷಲ್ ಐಟಮ್ಸ್ ಅಲ್ಲಿ ಸ್ವಲ್ಪ ರಸಂ ಪೌಡರ್ಗಳು ಸಿಗುತ್ತೆ. ಸರಿ, ತೊಗರಿ ಬೇಳೆ ರಸಂ ಪೌಡರ್ ಇದೆ. ಬೆಂಗಳೂರು ರಸಂ ತುಂಬಾ ಇಂಪಾರ್ಟೆಂಟ್. ಖಂಡಿತ ಸರ್, ಮಂಗಳೂರು ರಸಂ ಪೌಡರ್ ಇದೆ, ಹುಳಿಕರ್ ರಸಂ ಪೌಡರ್ ಇದೆ. ಸಿಂಗರಿಗೆ ಮಳೆಗಾಲ ಸರ್, ಈಗ ನೀವು ನೋಡ್ತಾ ಇದ್ರೆ ಹೊರಗಡೆ ಮಳೆ ಬರ್ತಾ ಇದೆ ಸರ್. ಇದು ದಿಢೀರ್ನೆ ಒಂದು ಇನ್ಸ್ಟೆಂಟ್ ಆಗಿ ನೀವು ರಸಂ ಅನ್ನು ತಯಾರು ಮಾಡಬಹುದು ಸರ್. ಜೊತೆಲಿ ಆರೋಗ್ಯ, ಖಂಡಿತ ಆರೋಗ್ಯ ಸರ್ ಇದೆ. ಜೊತೆಗೆ ಬಿಸಿಬೇಳೆ ಬಾತ್ ಪುಡಿ ಇದೆ, ಹುಳಿಯಗರೆ ಪುಡಿ ಇದೆ, ವಾಂಗಿಬಾತ್ ಇದೆ. ದಿಢೀರ್ ಆಗಿ ನಮ್ಗೆ ಮಾಡೋದಕ್ಕೆ ಬೇಕು. ಖಂಡಿತ ಸರ್, ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸರ್. ಇನ್ನೊಂದು ನೀವು ಪ್ರಶ್ನೆ ಕೇಳ್ಬೋದು ಸರ್, ಇದೆ ಗ್ರಾಮೀಣ ರುಚಿ ಅಂತ ಏನಕ್ಕೆ ಇಟ್ಟಿದ್ದೀರಂತ? ಹೇಗೆ ರುಚಿ ಅಂತ ಹೇಳಿ, ಯಾಕೆ ತುಂಬಾ ಜನ ಗ್ರಾಮೀಣ ಅಂತ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದೆ. ಗ್ರಾಮೀಣ ಬೇರೆ ಬೇರೆ ಏನು ಕಂಪ್ನಿಗಳಿದೆ, ಗ್ರಾಮೀಣ ರುಚಿ ಅಂತ ಹೇಳಿದ್ರೆ ನಮ್ಗೆ ಆರೋಗ್ಯಕರ ಆಹಾರ ಜೊತೆಗೆ ಅದು ರುಚಿಕರವಾದ ಆಹಾರ ಕೊಡ್ತಾ ಇದೀವಲ್ಲ ಸರ್ ಕಂಪ್ನಿ ಜನಗಳಿಗೆ, ಅದಕ್ಕೆ ಗ್ರಾಮೀಣ ರುಚಿ ಅಂತ ಇಟ್ಟಿದ್ದೀವಿ. ಹೌದು ಸರ್, ಯಾಕಂದ್ರೆ ನೋಡಿ ಆರೋಗ್ಯನೂ ಇರಬೇಕು, ರುಚಿನೂ ಬೇಕು. ಹೌದು ಸರ್, ಕೆಲವು ಸತಿ ಏನಾಗುತ್ತೆ ಅಂದ್ರೆ ಆರೋಗ್ಯ ಇದ್ರೆ ರುಚಿ ಇರಲ್ಲ. ಹೌದು ಅಲ್ವಾ? ಹೌದು, ರುಚಿ ಪದಾರ್ಥಗಳಿಗೆ ಅದು ಆರೋಗ್ಯ ಇರಲ್ಲ. ಹೌದು ಹೌದು, ಬಟ್ ನೀವು ಎರಡು ಮಿಕ್ಸ್ ಮಾಡಿತ್ತಾ ಇದ್ದೀರಾ. ಖಂಡಿತ ಸರ್, ಸಾಕದಾಗಿ ಹೇಳಿದ್ರೆ ಸರ್, ತುಂಬಾ ಚೆನ್ನಾಗಿ ಹೇಳಿದ್ರೆ. ನೆಕ್ಸ್ಟ್ ಮುಂದೆ ಆಗಿ ಕಡೆ ಬಂದ್ರೆ ಈಗ ಎಣ್ಣೆ ಮೂರ್ ತರದ ಸಿಗ್ತದೆ ಸರ್. ಇದು ಒಂದು ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಇದು ಗಾಣದಿಂದ ಮಾಡಿರೋದು ಸರ್, ಇದು ತುಂಬಾ ಒಳ್ಳೇದು. ಆಮೇಲೆ ಎರಡು ತರದ್ದು ಕೊಬ್ಬರಿ ಎಣ್ಣೆ ಸಿಗುತ್ತೆ, ಒಂದು ನಾರ್ಮಲ್ ಕೊಬ್ಬರಿ ಎಣ್ಣೆ ಇದೆ. ಗಾಣದಲ್ಲಿ ಮಾಡಿದ್ರೆ ಹೌದು ಸರ್, ಸ್ಪೆಷಲ್ ಕೋಕೋನಟ್ ಆಯಿಲ್ ಅಂತ ಹೇಳಿದ್ರೆ ಇದ್ರಲ್ಲಿ ನೋಡಿ ಆನೆಗೋನೆ ಸೊಪ್ಪು, ಸೀಬೆ ಎಲೆ ಮತ್ತು ಸೀತಾಫಲ ಎಲೆಗಳನ್ನು ಬಳಸಿ ಇದೊಂದು ಸ್ಪೆಷಲ್ ಕೋಕೋನಟ್ ಆಯಿಲ್ ಮಾಡಿದೀವಿ ಸರ್. ಏನು ಕೆಮಿಕಲ್ ಮಿಕ್ಸ್ ಇರಲ್ಲ, ಏನು ಕೆಮಿಕಲ್ ಇಲ್ಲ ಸರ್, ಇದು 100% ನ್ಯಾಚುರಲ್ ಫ್ರೀ ಸರ್. ಓಕೆ, ಇದು ಇದು ದೇಹಕ್ಕೂ ಮೈಗೆ ಹೊಚ್ಕೋಬಹುದು ಸರ್, ಇದು ಮತ್ತೆ ಅಡಿಗೆಗೆ ಯೂಸ್ ಮಾಡ್ಕೋಬಹುದು. ದಿನ ಬೆಳಿಗ್ಗೆ ಎದ್ದು ಒಂದು ಬಿಸಿ ನೀರಲ್ಲಿ ಒಂದು ಅರ್ಧ ಲೋಟ ಬಿಸಿ ನೀರಿಗೆ ಒಂದ್ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಕುಡಿದ್ರೆ ಸಾಕಷ್ಟು ಒಂದು ಪರಿಣಾಮಗಳನ್ನು ಬೆಟರ್ ಅಂತ ಹೇಳ್ತೀರಾ? ಖಂಡಿತ ಖಂಡಿತ ಸರ್. ಸರ್, ಆಮೇಲೆ ಇನ್ನೊಂದು ಎಣ್ಣೆ ಬೆಲೆಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಹೌದು, ಆಮನ್ ಎಣ್ಣೆನೇನೆ. ಸೊ ಇದು ಕೂಡ ರೇಟು ಆಲ್ಮೋಸ್ಟ್ ಒಳ್ಳೆ ರೇಟ್ ಅಲ್ಲಿ ಇದೆಯಾ, ಮ್ಯಾಚಿಂಗ್ ಇದೆಯಾ? ಖಂಡಿತ ಸರ್, ನೀವು ಬೇಕಾದ್ರೆ ಟೆಸ್ಟ್ ಮಾಡಿ, ನೀವು ಬೇರೆಯವರು ಮಾರ್ಕೆಟ್ ಅಲ್ಲಿ ಸಿಗಂತಹ ಒಂದು ಎಣ್ಣೆ ಕಂಪೇರ್ ಮಾಡಿ ಆದಷ್ಟು ನಮಗೆ ಕಡಿಮೆ ಬೆಲೆಯಲ್ಲಿ ಕೊಡಬೇಕು ಜನಗಳಿಗೆ ಅಂತ ಹೇಳಿ ಮಾಡಿದೀವಿ ಸರ್. ಮಾಡ್ತಾ ಇದ್ದೀರಾ? ಹೌದು ಸರ್. ಒಳ್ಳೆ ಸರ್, ಬನ್ನಿ ಸರ್, ಈ ಕಡೆ ಬಂದ್ಬಿಡೋಣ. ಓಕೆ, ನೈಸರ್ಗಿಕ ಬೆಲ್ಲ ಅವಾಗಲೇ ಹೇಳಿದೆ ನಿಮಗೆ. ನೀವು ನೈಸರ್ಗಿಕ ಬೆಲ್ಲ ಅಂದ್ರೆ ನಾವೇ ನಮ್ಮ ಇವರು ಸ್ನೇಹಿತರು ಹೋಗಿ ಖುದ್ದಾಗಿ ಹೋಗಿ ಮಾಡಿಸ್ಕೊಂಡ್ಬರ್ತಾರೆ. ನೀವೇ ಹೋಗ್ತೀರಾ? ಅಲ್ಲ, ನಮ್ಮ ಸ್ನೇಹಿತರು ಹೋಗ್ತಾರೆ, ಹೋಗ್ತಾರೆ. ತುಂಬಾ ಇದು ಹೆಲ್ತ್ ಒಳ್ಳೇದಿದೆ, ಯಾವುದೇ ಕೆಮಿಕಲ್ಲು, ಯಾವುದೇ ಇದು ಬೇರೆ ಅಡಿಟಿವ್ಸ್ ಏನು ಆಡ್ ಮಾಡಿಲ್ಲ ಸರ್. ಹೇಮಂತ್ ಸರ್ ಹೋಗ್ಬಿಟ್ಟು ಮಾಡೋದು ಖಂಡಿತ 100% ನೈಸರ್ಗಿಕ ಬೆಲ್ಲ ಸರ್. ಇದು ಒಳ್ಳೇದಲ್ವಾ? ಇದು ಭಾರಿ ಒಳ್ಳೇದು. ನೆಕ್ಸ್ಟ್ ಹಂಗೆ ಓಕೆ. ಆಮೇಲೆ ಈ ಕೆಲವು ಜನಗಳಿಗೆ ತಿನ್ಬೇಕಂದ್ರೆ ಮಾಡಿ ಸರ್, ಗೊಜ್ಜವಲಕ್ಕಿ ಮಿಕ್ಸ್ ಅಂತ ಮಾಡಿದ್ದೀವಿ, ಇನ್ಸ್ಟೆಂಟ್ ಗೊಜ್ಜವಲಕ್ಕಿ ಮಿಕ್ಸ್. ಆಮೇಲೆ ಇದು ಇಡ್ಲಿ ಮಿಕ್ಸ್ ಗಳು ಮತ್ತೆ ದೋಸೆ ಮಿಕ್ಸ್ ಗಳಿದೆ ಸರ್. ಇದು ಎರಡು ತರದ ಇಡ್ಲಿ ಮಿಕ್ಸ್ ಇದೆ. ಆಮೇಲೆ ಇದು ಸಾಮೆ ಇಡ್ಲಿ ಮಿಕ್ಸ್, ಕೊರಳೆ ಇಡ್ಲಿ ಮಿಕ್ಸ್, ಅರ್ಕ ದೋಸೆ ಮಿಕ್ಸ್ ಇದೆ, ಊದ್ಲು ದೋಸೆ ಮಿಕ್ಸ್, ನವಣೆ ಉಪ್ಪಿಟ್ರವೆ. ಈ ಕಾಲದಲ್ಲೆಲ್ಲ ಫಾಸ್ಟ್ ಫುಡ್ ಯುಗ, ಫಾಸ್ಟ್ ಫುಡ್. ನಾನೇನ್ ರಿಕ್ವೆಸ್ಟ್ ಮಾಡ್ತೇನೆ ನಮ್ಮ ನಾಗರಿಕರಿಗೆ ಎಲ್ಲರಿಗೂ, ವಾರ ಎಲ್ಲ ನಾವು ದಿನ ಮಾಮೂಲಿ ಉಪ್ಪಿಟ್ಟು ತಿಂತೀವಿ, ಮಾಮೂಲಿ ದೋಸೆ ತಿಂತೀವಿ. ವಾರಕ್ಕೆ ಒಂದಿನ ಆದ್ರೂ ಅಟ್ಲೀಸ್ಟ್, ಯಾವಾಗ ಸಂಡೆ ಫ್ರೀ ಇರುತ್ತೋ, ಸಾಟರ್ಡೆ ರಜಾ ಇರುತ್ತೋ, ಅವಾಗ ಮಕ್ಕಳ ಜೊತೆ ಎಲ್ಲ ಸೇರಿ ಇದು ಅಟ್ಲೀಸ್ಟ್ ಒಂದು ಸಿರಿಧಾನ್ಯಗಳದ್ದು ಒಂದು ಇಡ್ಲಿ ಆಗ್ಲಿ ಮೇಲೆ ದೋಸೆ ಅಲ್ಲಿ ಯೂಸ್ ಮಾಡಿದ್ರೆ ಬಹಳಷ್ಟು ಅವರ ದೇಹದಲ್ಲಿ ಪರಿಣಾಮ ಒಳ್ಳೇದಂತ ಹೇಳ್ತೀರಾ. ಖಂಡಿತ ಮಾಡ್ಕೋಬಹುದು. ಫಾಸ್ಟ್ ಫುಡ್ ಆಯ್ತು, ಹೌದು, ಜೊತೆಲಿ ಆರೋಗ್ಯಕ್ಕೆ ಆರೋಗ್ಯ ಏನು ಆಯ್ತು ಸರ್. ಸರಿ ಸರ್, ನೆಕ್ಸ್ಟ್ ಸರ್, ಮುಂದೆ ನೆಕ್ಸ್ಟ್ ಇಲ್ಲ ನಮ್ಮಲ್ಲಿ ಸಿರಿಧಾನ್ಯಗಳದೆಲ್ಲಾನು ಒಂದು ಹಿಟ್ ಐಟಮ್ ಗಳು ಸಿಗುತ್ತೆ. ಓಕೆ, ಇಲ್ಲಿ ನೋಡಿರ್ಬೋದು ನೀವು, ರಾಗಿ ಹಿಟ್ ಇರ್ಬೋದು, ಜೋಳದ ಹಿಟ್ ಇರ್ಬೋದು, ಎಲ್ಲ ಹಿಟ್ಟು ಸಿಗುತ್ತೆ ನೋಡಿ. ಈ ಕಡೆ ಬಂದ್ರೆ ನೈಸರ್ಗಿಕ ಉಪ್ಪಿದು ಖಂಡಿತ ಸರ್. ಇವತ್ತು ಎಷ್ಟು ಹಿಂಗ್ ಅದು ನೈಸರ್ಗಿಕ ಅದು ಸರ್? ಇದು ನಾವೇ ಇದು ಯಾವ್ದೇ ಕೆಮಿಕಲ್ ಇದ್ರಲ್ಲಿ ಆಡ್ ಮಾಡಿಲ್ಲ ಸರ್. ಆಕ್ಚುಲಿ ಸಾಲ್ಟ್ ಅನ್ನ ತುಂಬಾ ಈ ಕೆಮಿಕಲ್ ಆಗಿಬಿಟ್ಟು ಪ್ರೊಸೆಸ್ ಮಾಡ್ತಾರೆ. ಹೌದು ಅಲ್ವಾ? ತುಂಬಾ ಅದು ಕೂಡ ದಿನ ಯೂಸ್ ಮಾಡ್ತೀವಿ ನಾವು. ಖಂಡಿತ ಸರ್, ಖಂಡಿತ ಸರ್. ಸರ್, ಇಲ್ಲಿ ಕೊರಲೆ ಹಿಟ್ಟು, ಊದ್ಲಿಟ್ಟು, ಸಾಮೆ ಇಟ್ಟು, ಅರ್ಕ ಇಟ್ಟು, ನವಣೆ ಇಟ್ಟು, ನವಣೆ ಇಟ್ಟು ತರದಿದೆ. ನಿಮ್ಮ ಮೊರೆಂಗಾ ಟೀ ಇದೆ, ಧನಿಯಾ ಪುಡಿ ಇದೆ, ಧನಿಯಾ ಪುಡಿ ಇದೆ, ಸಾಂಬಾರ್ ಪುಡಿ ಇದೆ, ಸಾಂಬಾರ್ ಪುಡಿ ಇದೆ, ಸಜ್ಜೆ ಪಾಯಸ ಇದೆ. ಪಾಯಸ ಮಿಕ್ಸ್ ಇದೆಯಾ ಸರ್? ಖಂಡಿತ ಸರ್, ಇದು ಭಾರಿ ಒಳ್ಳೇದು ಸರ್. ಬನ್ನಿ ಸರ್, ಬನ್ನಿ ಸರ್. ಅದನ್ನೆಲ್ಲ ಸೇಮ್ ಇಡ್ಲಿ ಮತ್ತೆ ದೋಸೆ ಮಿಕ್ಸ್. ಓಕೆ, ಸೊ ಆಲ್ಮೋಸ್ಟ್ ಎಲ್ಲಾ ಪ್ರಾಡಕ್ಟ್ ಇದೆ, ಎಲ್ಲಾ ಪ್ರಾಡಕ್ಟ್ ಇದೆ ಸರ್. ಮನೆಗೆ ಬೇಕಾದಂತ ಪ್ರತಿಯೊಂದು ಪ್ರಾಡಕ್ಟ್ ಇದೆ. ಒಂದು 70-80% ಏನ್ ಬೇಕು ಅವ್ರ ಮನೆಗೆ ತಗೋಬಹುದು ಸರ್, ಇಲ್ಲಿಂದ ನಮ್ಮ ಹತ್ರನೇ. ಇವೆಲ್ಲ ನಿಮ್ದು ಮೇನ್ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಅಂತ ಇರುವಂತದ್ದು. ಫಾಸ್ಟ್ ಮೂವಿಂಗ್ ಸಿಗ್ನೇಚರ್ ಪ್ರಾಡಕ್ಟ್. ಒಂದು 10 ಜನದಲ್ಲಿ 7 ಜನ ಬಂದು ಕೇಳ್ತಾರೆ ಸರ್, ಹೇಳ್ತಾರೆ ಅಂತ ಹೇಳ್ತೀರಾ? ಸರಿ ಸರ್, ಈ ಕಡೆ ಈ ಕಡೆ ಬಂದ್ಬಿಡಣ. ಓಕೆ, ಏನ್ ಸರ್ ಇದು ಬೇರೆ ಬೇರೆ ಎಣ್ಣೆಗಳೆಲ್ಲ ಹಾಕ್ಬಿಟ್ಟಿದ್ರ ಇಲ್ಲಿ? ಅದನ್ನೇ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ಇಟ್ಟಿದ್ದೀನಿ, ಜೋಡಿಸಿದ್ದೀನಿ ಸರ್. ಇದು ಓಕೆ, ಇದೇನ್ ಸರ್ ನಿಮ್ ಕೈಯಲ್ಲಿ ಇರುವಂತದ್ದು ಸರ್? ಇದು ಹೊಸದೊಂದು ಹಲ್ಲು ಪುಡಿ, ಟೂತ್ ಪೌಡರ್ ಸರ್. ಅದು ಇದೆಯಾ ಸರ್ ನಿಮ್ಮ ಹತ್ರ? ಏನ್
ಸರ್ ಇದ್ರಲ್ಲಿ ಟೂತ್ ಪೌಡರ್ ಅಂತ ಹೇಳಿದ್ರೆ ಇದ್ದಲು ಹಳೆ ಕಾಲದಲ್ಲಿ ನಾವು ನೀವು ನೋಡಿದೀವಿ ಕೆಲವು ಬಳಸಿದೀವಿ ಈ ಇದ್ದಲಲ್ಲಿ ಅಲ್ಲುಚ್ತಾ ಇದ್ರು ಸರ್ ತುಂಬಾ ಕೇಳಿದೀನಿ ಈಗಲೂ ಹಳ್ಳಿ ಹಳ್ಳಿಗಳಲ್ಲಿ ಇದ್ಲೆಲ್ಲ ಅಲ್ಲಿಸ್ತಾರೆ ಸರ್ ಈ ಕಾಲದಲ್ಲಿ ಟೂತ್ ಪೇಸ್ಟ್ ಬಂದ್ಮೇಲೆ ಎಲ್ಲ ಮಾಯ ಆಗ್ಬಿಟ್ಟಿದೆ ಹೌದು ಸರ್ ಹೌದು ನಾವು ಏನ್ ಮಾಡಿದೀವಿ ಅಂದ್ರೆ ಈ ತೆಂಗಿನಕಾಯಿ ಚಿಪ್ ಇರುತ್ತಲ್ಲ ಚಿಪ್ಪನ್ನ ಇದು ಇದ್ ಮಾಡಿ ಅದರಲ್ಲಿ ಬರತಕ್ಕಂತ ಒಂದು ಆಶೆ ಒಂದು ಇದರಿಂದ ಬೂದಿಯಿಂದ ಮತ್ತೆ ಬೇವಿನ ಎಲೆ ಒಂಚೂರು ಆಡ್ ಮಾಡಿ ಒಂದ್ ಎರಡು ಮೂರು ಎಲ್ಲಾನು ಆಡ್ ಮಾಡಿ ಇದೊಂದು ತಯಾರು ಮಾಡಿದೀವಿ ಸರ್ ಹೆಲ್ತ್ ಬಾರಿ ಒಳ್ಳೇದಾಗಿ ಬಾರಿ ಒಳ್ಳೇದು ಸರ್ ನೋಡಿ ಸರ್ ಸೂಪರ್ ಇದು ನೋಡಿ ಈ ಕಾಲದಲ್ಲಿ ಎಷ್ಟೇ ಬ್ರಷ್ ಮಾಡಿದ್ರೂ ಹಲ್ನೋವು ಅಂತೂ ತಪ್ಪಿಲ್ಲ ತಪ್ಪಿಲ್ಲ ಅಲ್ವಾ ಮಾಡದೇ ವೇಸ್ಟ್ ಅನ್ಸ್ಬಿಡಿದೆ ವೇಸ್ಟ್ ಅನ್ಸುತ್ತೆ ಇವಾಗ ನೀವ್ ಹೇಳ್ತಾ ಇರೋದು ಇದನ್ನ ಯೂಸ್ ಮಾಡಿ ಅಂತ ಹೇಳ್ತೀರಾ ಖಂಡಿತ ಸರ್ ವಾರಕ್ಕೆ ಒಂದ್ ಎರಡು ದಿನ ಯೂಸ್ ಮಾಡಿ ಸಾಟರ್ಡೆ ಸಂಡೆ ರಜೆ ದಿನಗಳೆಲ್ಲ ಸಾಕಂತೀರಾ ಎರಡು ಸತಿ ಯೂಸ್ ಮಾಡಿದ್ರು ಅಲ್ಲ ಫಸ್ಟ್ ರೂಢಿ ಮಾಡಿ ರೂಢಿ ಮಾಡ್ಕೊಳ್ಳೋದಕ್ಕೆ ಸಕದಾಗಿ ಹೇಳಿದ್ರಿ ಇಲ್ಲಾಂದ್ರೆ ಏನ್ ಮಾಡ್ಬೋದು ಸರ್ ಇದನ್ನ ನಮ್ಮ ಮಾಮೂಲಿ ರೆಗ್ಯುಲರ್ ಟೂತ್ ಪೇಸ್ಟ್ ಅರ್ಧ ತಗೊಂಡು ಅದ್ರ ಮೇಲೆ ಒಂಚೂರು ಉದುರಿಸ್ಕೊಂಡ್ಬಿಟ್ರೆ ಬೆಟರ್ ಅನ್ಸುತ್ತೆ ಸರ್ ರೂಢಿ ಆಗ್ಬಿಡುತ್ತೆ ನಮಗೆ ಓಕೆ ಹಂಗೆ ಮುಂದೆ ಬಂದ್ರೆ ಇವೆಲ್ಲ ಚಟ್ನಿ ಪುಡಿಗಳು ಚಟ್ನಿ ಪುಡಿಗಳು ಸರ್ ತೋರಿಸಿದೆ ನಿಮ್ಗೆ ಅವಾಗ ಸರ್ ಹುಚ್ಚೆಳ್ಳು ಚಟ್ನಿ ಪುಡಿ ಅಂತಾನೆ ಹೌದು ಸರ್ ಹುಚ್ಚೆಳ್ಳು ಶೇಂಗಾ ಚಟ್ನಿ ಪುಡಿ ಚಟ್ನಿ ಪುಡಿ ಅಂಡ್ ಮೇಲ್ ಬಂದ್ರೆ ನೀವು ಅವಾಗಲೇ ತೋರಿಸಿದ್ರಿ ಕರ್ಬೇವು ಚಟ್ನಿ ಪುಡಿ ಫೇಮಸ್ ಹಾಗಲ್ಕಾಯಿ ಚಟ್ನಿ ಪುಡಿ ಕೂಡ ನೀವು ಮಾಡ್ಕೊಡ್ತಾ ಇದ್ದೀರಾ ಇವೆಲ್ಲ ನಿಮ್ ಪ್ರಾಡಕ್ಟ್ಗಳು ಅಲ್ವಾ ಸರ್ ಇನ್ನು ತುಂಬಾ ಒಂದು 15-20 ಪ್ರಾಡಕ್ಟ್ಗಳು ಇದೆ ಸರ್ ಎಲ್ಲ ಈಗ 8 ದಿನದಿಂದ ಖಾಲಿ ಆಗಿದೆ ನಾನು ಇನ್ನೂ ತರಿಸಿ ಆರ್ಡರ್ ಮಾಡಿದ್ದೀನಿ ಸ್ಟಾಕ್ ಗಳೆಲ್ಲ ಬರ್ತಾ ಇದೆ ಸರ್ ಇಲ್ಲ ಸಿರಿಧಾನ್ಯಗಳೆಲ್ಲ ಇತ್ತು ನಮ್ಮ ಹತ್ರ ನವಣೆ ಅರ್ಕ ಓದ್ಲು ಎಲ್ಲ ಇತ್ತು ಅದರಿಂದ ಅವಲಕ್ಕಿನೂ ಸಿಗುತ್ತೆ ಸರ್ ನಮ್ಮಲ್ಲಿ ಅಕ್ಕಿನೂ ಸಿಗುತ್ತೆ ಸಿರಿಧಾನ್ಯಗಳದು ಖಂಡಿತ ಇದೆ ಸರ್ ನಾನು ತೋರ್ಸಕ್ ಇಟ್ಟಿಲ್ಲ ನಿನ್ನೆ ಸಾಯಂಕಾಲ ಬಂದು ಎಲ್ಲ ತಗೊಂಡ್ರು ಒಬ್ರು ಯಾರು ಕಸ್ಟಮರ್ ಬೇಕು ಅಂತ ಹೇಳಿ ತಗೊಂಡೋದ್ರು ಸಿರಿಧಾನ್ಯಗಳಿಂದ ಅವಲಕ್ಕಿನೂ ಸಿಗುತ್ತೆ ಸಿರಿಧಾನ್ಯ ಅಕ್ಕಿಗಳು ಸಿಗುತ್ತೆ ಮನೆಗೆ ಬೇಕಾದಂತ ಎಲ್ಲ ಪ್ರಾಡಕ್ಟ್ ಖಂಡಿತ ಬೇಕು ಖಂಡಿತ ಸರ್ ಅದು ಕೂಡ ವಿತ್ ಆರೋಗ್ಯ ಆರೋಗ್ಯ ಜೊತೆ ಕೊಡ್ತಾ ಇದ್ದೀರಾ ರುಚಿನೂ ಇದೆ ಸರ್ ರುಚಿನ ಇದೆ ಅಂತ ಹೇಳ್ತೀರಾ ಹೌದು ಸರ್ ಹೌದು ನೆಕ್ಸ್ಟ್ ಪ್ರಾಡಕ್ಟ್ ಸರ್ ಇವಾಗ ಇಲ್ಲಿ ಸರ್ ಇದರಲ್ಲಿ ದಿನ ಮನೆಗಳಿಗೆ ಬೇಕಾಗತಕ್ಕಂತ ಒಂದು ಐಟಮ್ ಸರ್ ಇದು ಹಪ್ಪಳಗಳು ಹಪ್ಪಳಗಳು ಸ್ನೇಹಿತರು ಹೇಳ್ತಾ ಇದ್ರು ಸುಮಾರು ಒಂದು 10-12 ವರ್ಷದಿಂದ ತುಂಬಾ ನಾನು ಹಪ್ಪಳದಿಂದ ಸ್ಟಾರ್ಟ್ ಮಾಡಿ ಇಷ್ಟು ಮಟ್ಟಿಗೆ ಬೆಳೆದಿದ್ದೀನಿ ಅವ್ರ ಮೊದಲೇ ಕಸಬು ಇದಂತೆ ಅವ್ರದ್ದು ಆ ರೀತಿ ಇದು ರೈಸ್ ಪಾಪಡ್ ಅಂತ ಹೇಳ್ತೀವಿ ಅಕ್ಕಿ ಪಾಪಡ್ ಅಕ್ಕಿಗೆ ಒಂದ್ ಸ್ವಲ್ಪ ಮಸಾಲೆ ಹಾಕಿದ್ದಾರೆ ಸರ್ ಇದು ಅಕ್ಕಿ ಪಾಪಡ್ ಇದು ಕಾಯಿನ್ ಪಾಪಡ್ ಅಂತ ಕರಿತೀವಿ ಇದು ಇದು ಮಸಾಲೆ ಇದು ಬೇಳೆ ಪಾಪಡ್ ಸರ್ ದಾಲ್ ಪಾಪಡ್ ಮಿಕ್ಸ್ ಪಾಪಡ್ ಇವೆಲ್ಲ ಸರ್ ಇದು ಇದು ಹುರುಳಿ ಪಾಪಡ್ ಹುರುಳಿ ಆಮೇಲೆ ಇದು ಸ್ಪೆಷಲ್ ಪಾಪಡ್ ಅಂತ ಪಾಪಡ್ ಉದ್ದಿನ ಬೇಳೆ ಪಾಪಡ್ ಸರ್ ಉದ್ದಿನ ಬೇಳೆ ಪಾಪಡ್ ಇದು ಅಗಲಾಗುತ್ತೆ ಸರ್ ಇಷ್ಟು ಅಗಲ ಮದುವೆ ಮನೆಗಳೆಲ್ಲ ಹಾಕ್ತಾರೆ ಅದಕ್ಕಿಂತ ಕ್ವಾಲಿಟಿ ವೈಸ್ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಸ್ವಲ್ಪ ಖಾರ ಹಾಕಿದ್ದಾರೆ ಸರ್ ಸರ್ ಇದು ಮಜ್ಜಿಗೆಯಿಂದ ಮಾಡ್ತಕ್ಕಂತ ಒಂದು ಮೆಣಸು ಸರ್ ಇವೆಲ್ಲ ದಿನನಿತ್ಯದಲ್ಲಿ ಯೂಸ್ ಮಾಡ್ತೀವಿ ಯೂಸ್ ಮಾಡಂತ ಪ್ರಾಡಕ್ಟ್ ಸೂಪರ್ ಸರ್ ಇವತ್ತು ನಮ್ಮ ಅಂಗಡಿಗೆ ಏನು ಇವತ್ತು ಬಂದು ಇವತ್ತು ಏನು ತಗೊಳ್ಳಿಲ್ಲ ಅಂದ್ರೆ ಇದೊಂದು ಪ್ಯಾಕೆಟ್ ತಗೊಂಡು ಹೋಗ್ತಾರೆ ಆರಾಮಾಗಿ ತಗೊಂಡು ಹೋಗ್ತಾರೆ ನೋಡೋಣ ಸರ್ ಇವತ್ತು ಬರಿ ಒಂದು 50 ರೂಪಾಯಿ ಕೊಡ್ತಾ ಇದೀವಿ ಸರ್ ಇದು ತಗೊಂಡು ಹೋಗೋಣ ಖಂಡಿತ ಇರಿ ಸರ್ ನೋಡಿ ಬರ್ತೀವಿ ಟೇಸ್ಟ್ ಮಾಡಿ ಬರ್ತೀವಿ ಅಂತ ಇದು ತಗೊಂಡು ಹೋಗ್ತಾ ಇದ್ದಾರೆ ತಗೊಂಡು ಹೋಗ್ತಾ ಇರ್ತಾರೆ ಸೂಪರ್ ಸರ್ ಹೌದು ಸೊ ವೀಕ್ಷಕರೇ ನೋಡ್ಕೊಂಬಂದ್ರಲ್ಲ ಸರ್ ನಮಗೆ ಏನೇನು ಪ್ರಾಡಕ್ಟ್ ಇದೆ ಆ್ಯಂಡ್ ಮೇನ್ ಆಗಿ ಈ ನಮ್ಮ ಹೆಲ್ತ್ ಮಿಕ್ಸ್ ನೀವು ಇಟ್ಕೊಳ್ಳಿ ಸರ್ ಒಂದು ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡೋಣ ಸೊ ಹೆಲ್ತ್ ಮಿಕ್ಸಲ್ಲಿ ಹೇಗೆ 66 ಬಗೆಯ ಪದಾರ್ಥಗಳನ್ನು ಮಿಕ್ಸ್ ಮಾಡಿದ್ದಾರೆ ಏನೇನು ಬೆನಿಫಿಟ್ಟು ಎಲ್ಲವನ್ನ ತಿಳಿಸ್ಕೊಟ್ರು ಸರ್ ಇವಾಗ ಯಾರಿಗಾದ್ರು ಇಲ್ಲೇನೋ ಬಂದವ್ರು ಬಂದು ತೊಗೊಂಡೋಗ್ತಾರೆ ಹೌದು ಸರ್ ನಮಗೆ ಬರೋಕ್ಕಾಗಲ್ಲ ಸರ್ ನಾವು ಬಿಸಿ ಇದ್ದೀವಿ ಓಕೆ ವೀಕೆಂಡ್ ಮಾತ್ರ ಫ್ರೀ ಇರೋದು ಸ್ವಲ್ಪ ಕಳ್ಸ್ಕೊಡೋಕ್ಕಾಗತ್ತಾ ಮನೆಗೆ ಅಂದರೆ ಕಳ್ಸ್ಕೊಡೋಕ್ಕಾಗತ್ತಾ ಖಂಡಿತ ಸರ್ ಅವರು ಸೇವೆ ಮಾಡಲಿಕ್ಕೆ ನಾವು ಸದಾಕಾಲ ಸಿದ್ಧರಂತ ಹೇಳ್ಬೋದು ನಾನು ಏನಿಲ್ಲ ಅವ್ರು ಮಾಡಬೇಕಾಗಿರೋದು ಸರ್ ಇಲ್ಲಿ ರಿಟೇಲರ್ಗೆ ಬಂದರೆ 555 ರೂಪಾಯಿ ಮಾರ್ತಾ ಇದ್ದೀವಿ ಜಸ್ಟ್ ಒಂದು 5 ರೂಪಾಯಿ ಆ್ಯಡ್ ಮಾಡಿ ಕೇವಲ 560 ರೂಪಾಯಿ ನಮಗೆ ಫೋನ್ಪೇ ಅಥವಾ ಗೂಗಲ್ ಪೇ ಏನೋ ಮಾಡಿ ನಮ್ಮ ಫೋನ್ ನಂಬರಲ್ಲಿ ವಾಟ್ಸಪ್ಪಲ್ಲಿ ಅಡ್ರೆಸ್ ಕಳಿಸಿದ್ರೆ ಖಂಡಿತ ಅವ್ರು ಕೊರಿಯರ್ ಮುಖಾಂತರ ಇಲ್ಲ ಪೋರ್ಟರ್ ಮುಖಾಂತರ ನಾನು ಕಳಿಸ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀನಿ ರೆಡಿ ಇದ್ದೀರಾ ಖಂಡಿತ ಸರ್ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತೀನಿ ನಾನು ವೀಕ್ಷಕರೇ ದಯವಿಟ್ಟು ಇದು ಆರ್ಡರ್ ಮಾಡಬೇಕಾದ್ರೆ ಇದರ ಜೊತೆಯಲ್ಲಿ ನನ್ನ ರಿಕ್ವೆಸ್ಟು ಕನ್ನಡ ಕೋರ್ನರ್ ರಿಕ್ವೆಸ್ಟ್ ಅಂತ ಹೇಳ್ತೀನಿ ಸಾರಿಗೆ ಏನಾದರೂ ಆರ್ಡರ್ ಮಾಡೋದಿದ್ರೆ ಜೊತೆಯಲ್ಲಿ ಒಂದೇ ಒಂದು ಚಟ್ನಿ ಪುಡಿನೋ ಒಂದೇ ಒಂದು ಮೊರೆಂಗ ಟೀನೋ ಅಥವಾ ಒಂದೇ ಒಂದು ಆಯಿಲ್ ಬಾಟ್ಲು ಸೊ ದಯವಿಟ್ಟು ಒಂದು ಕಾಂಬಿನೇಷನ್ ಅಲ್ಲಿ ಆರ್ಡರ್ ಮಾಡಿ ಹೆಂಗೋ ಎಲ್ಲದೂ ಬೇಕೇ ಬೇಕಾಗುತ್ತೆ ಮನೆಗೆ ಪ್ರತಿಯೊಂದು ಪ್ರಾಡಕ್ಟ್ ಬೇಕಾಗೇ ಇರುವಂತದ್ದು ದಯವಿಟ್ಟು ಸಾರಿಗೆ ಫೋನ್ ಮಾಡಿ ಏನೇನು ಪ್ರಾಡಕ್ಟ್ ಇದೆ ಅಂತ ತಿಳ್ಕೊಳ್ಳಿ ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಪ್ಯಾಕೇಜ್ ಮಾಡಿದ್ರೆ ನಿಮಗೂ ಈಸಿ ಆಗುತ್ತೆ ಅಂಡ್ ಕಳ್ಸಿಕೊಡೋದಕ್ಕೂ ಕೂಡ ಒಂದು ವರ್ತ್ ಇರುತ್ತೆ ಅಂತ ಹೇಳ್ಬೋದು ಒಂದು ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಆರಾಮಾಗಿ ಕಳ್ಸಿಕೊಡ್ಬೋದು ಅಲ್ವಾ ಸೊ ದಯವಿಟ್ಟು ಆರ್ಡರ್ ಮಾಡ್ಬೇಕಾದ್ರೆ ನಾನು ಹೇಳುವಂಥದ್ದು ಜೊತೆಯಲ್ಲಿ ಬೇರೆ ಪ್ರಾಡಕ್ಟ್ ಆ್ಯಡ್ ಮಾಡಿ ಇಲ್ಲ ಅಂತಂದ್ರೆ ನಾನು ಹೇಳುವಂಥದ್ದು ಹೇಗೋ ಇದು ಒಂದು ಪ್ಯಾಕೇಜ್ ಎಷ್ಟು ದಿನ ಬರ್ಬೋದು ಸರ್ ಈಗ ಒಬ್ರು ತಗೊಂಡ್ರೆ 2 ತಿಂಗಳು ಬರುತ್ತೆ 2 ತಿಂಗಳು ಬರುತ್ತೆ ಓಕೆ ಫುಲ್ ಫ್ಯಾಮಿಲಿನೇ ತಗೊಂತಾರೆ ಫುಲ್ ಫ್ಯಾಮಿಲಿ ತಗೊಂಡ್ರೆ 1 ತಿಂಗಳು ಬೇಕಾಗುತ್ತೆ ಒಂದೇ ತಿಂಗಳು ಅಲ್ವಾ ಸರ್ ದಯವಿಟ್ಟು ನೀವು ಫುಲ್ ಫ್ಯಾಮಿಲಿ ಯೂಸ್ ಮಾಡ್ತಿದ್ರ ಅಂತಂದ್ರೆ ಒಂದು 2-3 ಪ್ರಾಡಕ್ಟ್ 2-3 ಪ್ಯಾಕೆಟ್ ತಗೊಳ್ಳಿ ಅವಾಗ ಏನಾಗುತ್ತೆ ಅಂದ್ರೆ ಕಳ್ಸ್ಕೊಡೋಕ್ಕೂ ಈಸಿ ಆಗುತ್ತೆ ಸೊ ಒಂದು ವರ್ತ್ ಇರುತ್ತೆ ಅಂತ ಹೇಳ್ಬೋದು ಅಲ್ವಾ ಸೊ ನಿಮ್ಮ ಮನೆ ಬಾಗಿಲಿಗೆ ಮುಡಿಸ್ತಿದಾರೆ ಅಂತಂದ್ಮೇಲೆ ಅಂದ್ರೆ 2-3 ಪ್ರೀಸ್ ತಗೊಳ್ಳಿ ಇಲ್ಲ ಅಂತಂತಂದ್ರೆ 2-3 ಪ್ರಾಡಕ್ಟ್ಗಳನ್ನ ಎಲ್ಲದೂ ಮನೆ ಬೇಕಾಗಿದ್ದೆ ಅದು ಕೂಡ ಆರೋಗ್ಯದಾಯಕ ಪ್ರಾಡಕ್ಟ್ ಈ ರೀತಿ ಇದನ್ನ ತಗೋಬಹುದು ಸರ್ ಯಾರಾದ್ರೂ ಇಲ್ಲಿ ಬರಬೇಕು ಅಂದ್ರೆ ಟೈಮಿಂಗ್ ಏನು ಸರ್ ಶಾಪ್ದು
ಸರ್ ಬೆಳಗ್ಗೆ ಒಂದು 10 ಗಂಟೆಯಿಂದ ಹಿಡಿದು ಒಂದು 2 ಗಂಟೆವರೆಗೆ ಇರ್ತೀವಿ. ಮಧ್ಯಾಹ್ನ 4 ಗಂಟೆಯಿಂದ ಹಿಡಿದು ರಾತ್ರಿ 9:30 ತನಕ. 9:30 ತನಕ ಇರ್ತೀರಾ? ಖಂಡಿತ ಸರ್. ಆ್ಯಂಡ್ ಸಂಡೇ ರಜೆ ಏನಾದರೂ ಇರುತ್ತಾ? ಯಾವ್ದು ಬೆಳಗ್ಗೆ ರಜಾ ಮಾಡ್ತೀವಿ ಸರ್, ಸಾಯಂಕಾಲ ಇಲ್ಲಿ ತುಂಬ ಜನ ಬರೋದ್ರಿಂದ ಸಾಯಂಕಾಲ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ಸಾಯಂಕಾಲ ತೆಗಿತೀವಿ, 4 ಗಂಟೆ ಮೇಲೆ ಇರ್ತೀನಿ. ಓ, ಸಂಡೇ ಆಫ್ಟರ್ನೂನ್ ಇರ್ತೀರಾ? ಓಕೆ ಓಕೆ, ಅದು ಬಿಟ್ಟರೆ ಮತ್ತೆ ಎಲ್ಲ ಟೈಮಲ್ಲೂ ಇದೆ? ಎಲ್ಲ ಟೈಮಲ್ಲಿ ಖಂಡಿತ ಇರ್ತೀನಿ. ಓಕೆ, ಸೊ ವೀಕ್ಷಕರೇ, ಏನು ಸರ್ ನಂಬರ್ ಇದೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಅಲ್ಲಿಂದನೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ನೀವು ಆರ್ಡರ್ನ ವಾಟ್ಸಪ್ ಮಾಡ್ಬೋದು, ಸರ್ ನಮಗೆ 4 ಬಾಕ್ಸ್ ಇದಬೇಕು, ಇಲ್ಲ ಅಂತಂದರೆ 2-3 ಪ್ರಾಡಕ್ಟ್ ಇದೆ, ಎಲ್ಲ ಹೆಸರುಗಳು ಹಂಗೆ ವಿಡಿಯೋದಲ್ಲಿ ನೋಡಿರ್ತೀರಲ್ವಾ. ಸೊ ಅದನ್ನು ಹಾಕ್ಬಿಟ್ಟು ನೀವು ಸ್ಕ್ರೀನ್ಶಾಟ್ ಬೇಕಾದ್ರೆ ತೊಗೊಂಡು ಸರ್ಗೆ ಕಳಿಸಿದ್ರೆ ಅವರು ನಿಮಗೆ ಪ್ಯಾಕೇಜ್ ಮಾಡಿ ಪೇಮೆಂಟ್ ಮಾಡಬೇಕಾಗತ್ತೆ. ದಯವಿಟ್ಟು ಪೇಮೆಂಟ್ ಮಾಡಬೇಕಾಗತ್ತೆ. ತಲೆ ಬಿಸಿನೇ ಬೇಡ, ಶಾಪ್ ಇದೆ ಇಲ್ಲಿ, ಏನು ಯೋಚನೆ ಮಾಡಬೇಕಾಗಿಲ್ಲ, ನಮ್ಮ ದುಡ್ಡು ಎಲ್ಲ ಹೋಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಬಂದಿದ್ದೀನಿ, ನಾನು ಗ್ಯಾರಂಟಿ ಎಲ್ಲೂ ಆಗಲ್ಲ ದುಡ್ಡು. ಸೊ ನೀವು ಆರಾಮಾಗಿ ಪೇಮೆಂಟ್ ಮಾಡ್ಬೋದು, ನಿಮ್ಮ ಮನೆ ಬಾಗಿಲಿಗೆ ಆರೋಗ್ಯದಾಯಕ ಪ್ರಾಡಕ್ಟ್ಗಳನ್ನು ತರಿಸ್ಕೊಬೋದು. 560 ರೂಪಾಯಿಗೆ ಮಾತ್ರ, 560 ರೂಪಾಯಿಗೆ ಮಾತ್ರ, 555 ರೂಪಾಯಿ ಇಲ್ಲಿ ಬಂದು ಕೊಡ್ತಾ ಇದ್ದೀನಿ. ನಾನು ಸರ್ವಿಸ್ ಆಗಲಿ, ಜನಗಳಿಗೆ ಪ್ರಚಾರ ಆಗಲಿ, ಬರೀ ಕೇವಲ 5 ರೂಪಾಯಿಗೆ 5 ರೂಪಾಯಿ ನಿಮ್ಮ ಮನೆಗೆ ಸಿಗ್ತಾ ಇದೆ ಅಲ್ವಾ? 5 ರೂಪಾಯಿಗೆ ನಿಮ್ಮ ಮನೆಗೆ ಪೋಟ್ರ್ ಮೂಲಕ ಅದು ಮುಟ್ಟುತ್ತೆ. ಬಟ್ ಪೋಟ್ರ್ ತುಂಬ ಕೊಡಬೇಕು, ಬಟ್ ಆದರೆ ಇವರು ಕೂಡ ತಮ್ಮ ಲಾಭದಲ್ಲಿ ಬಿಟ್ಕೊಟ್ಬಿಟ್ಟು ನಿಮ್ಮ ಮನೆಗೆ ನಿಮ್ಮ ಆರೋಗ್ಯಕ್ಕೋಸ್ಕರ ಮುಟ್ಟಿಸ್ತಾ ಇದ್ದಾರೆ. ಸರ್, ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಪ್ರಾಡಕ್ಟ್ ಬರುತ್ತಾ? ಖಂಡಿತ ಸರ್, ಖಂಡಿತ. ಈಗ ನಮ್ಮ ಸ್ನೇಹಿತರು ಹೇಳಿದ್ನಲ್ಲ, ಹೇಮಂತ್ ತುಂಬ ರಿಸರ್ಚ್ ಮಾಡ್ತಾ ಇದ್ದಾರೆ, ಇನ್ನೊಂದು 10-15 ಪ್ರಾಡಕ್ಟ್ ಇನ್ನು 2 ತಿಂಗಳಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಲಾಂಚ್ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಮನೆಗೆ ಅಕ್ಕಿ ಬೇಕು, ಹೌದು, ಬೇರೆ ಬೇರೆ ಪ್ರಾಡಕ್ಟ್ಗಳೆಲ್ಲ ಬೇಕಾಗುತ್ತೆ, ದಿನನಿತ್ಯದ ಪ್ರಾಡಕ್ಟ್ಗಳು ಬೇಕಾಗುತ್ತೆ, ಪೇಸ್ಟ್ ಬೇಕು, ಹೌದು, ಸೋಪ್ ಬೇಕು, ಹೌದು, ಎಲ್ಲದೂ ಬರಬೇಕು. ಖಂಡಿತ, ಇವತ್ತು ನೀವು ನೋಡಿರ್ಬೋದು ಪತಂಜಲಿ ಎಲ್ಲಿಂದ ಎಲ್ಲಿ ಬೆಳೆದಿದೆ, ಎಲ್ಲಿ ಬೆಳೀತು, ಹಂಗೆ ನೀವು ಬರಬೇಕು ಸರ್ ನಮಗೆ. ಖಂಡಿತ, ಪ್ರಯತ್ನ, ನಮ್ಮ ಕರ್ನಾಟಕದ ಪ್ರಾಡಕ್ಟ್ ಬೆಳಿಬೇಕು. ಖಂಡಿತ, ಗ್ರಾಮೀಣ ರುಚಿ ನಾಳೆ ದಿನ ನಮ್ಮ ಬೆಳಗ್ಗೆ ಅಲ್ಲುಜ್ಜದಿಂದ ಹಿಡಿದು ರಾತ್ರಿ ಮಲಗಬೇಕಾದ್ರೆ ಏನು ಯೂಸ್ ಮಾಡ್ತೀವಿ, ಪ್ರತಿಯೊಂದು ಕೂಡ ನಮಗೆ ಬೇಕು ಸರ್. ಖಂಡಿತ ಸರ್, ಅಲ್ವಾ, ಜನಗಳ ಸಹಕಾರ, ಜನಗಳ ಆಶೀರ್ವಾದ ಇತ್ತು ಅಂದ್ರೆ ನಾವು ಖಂಡಿತ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳ್ತೀರಾ ಅಲ್ವಾ? ಖಂಡಿತ. ಸೂಪರ್ ಸರ್. ಸರ್, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಒಳ್ಳೆ ನೈಸರ್ಗಿಕ ಪ್ರಾಡಕ್ಟ್ ಅನ್ನ ತಂದಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ಥ್ಯಾಂಕ್ ಯು. ಧನ್ಯವಾದಗಳು ವೀಕ್ಷಕರೇ. ಧನ್ಯವಾದಗಳು.